स्टूडेंट्स इन लास्ट क्लास वी स्टडीड विद्यार्थियों ना हिंदी तरगति कदे देयर आर टू मेथड्स फॉर मेंटेनिंग द पार्टनर्स कैपिटल अकाउंट पालुदार कैपिटल अकाउंट अन्नु रचिसुवुदक्कागि एरडु विधानगळु लभ्यवे दैट इज फिक्स्ड कैपिटल मेथड एंड फ्लक्चुएटिंग कैपिटल मेथड अवुगळु ओंदनेयदु स्थिर बंडवाळ विधान एरडनेयदु बदलागु बंडवाळ विधान We studied the theory of these methods in the last class. Now, ee vidhanagala theory enide adanu hindina tragatiyalli kalthideve. Let's see the problem about it. Ivugalige sambandha pattanta problem annu nodva. Problem number 1. Problem sankhya 1. Samir and Yasmin are partners with capitals of rupees 15 lakh and 10 lakh respectively. Samir mattu Yasmin ennoru paludaru ಅವರ ಬಂಡವಾಳ ಅನುಕ್ರಮವಾಗಿ 15 ಲಕ್ಷ ಮತ್ತು 10 ಲಕ್ಷ ರೂಪಾಯಿಗಳು ಆಗಿದ್ದಾವೆ ಯರ್ ಸಮೀರ್ ಅಂಡ್ ಯಾಸ್ಮಿನ್ ಅವರ್ ಪಾರ್ಟ್ನರ್ಸ್ ಸಮೀರ್ ಮತ್ತು ಯಾಸ್ಮಿನ್ ಅವರ ಪಾಲುದಾರರು ಸಮೀರ್ಸ್ ಕ್ಯಾಪಿಟಲ್ ರುಪೀಸ್ 15 ಲ್ಯಾಕ್ ಅಂಡ್ ಯಾಸ್ಮಿನ್ ಕ್ಯಾಪಿಟಲ್ ರುಪೀಸ್ 10 ಲ್ಯಾಕ್ ಸಮೀರ್ನ ಬಂಡವಾಳ 15 ಲಕ್ಷ ರೂಪಾಯಿ ಆಗಿದೆ ಯಾಸ್ಮಿನ್ನ ಬಂಡವಾಳ 10 ಲಕ್ಷ ರೂಪಾಯಿ ಆಗಿದೆ ನೆಕ್ಸ್ಟ್ ದೇ ಅಗ್ರಿ ಟು ಶೇರ್ ಪ್ರಾಫಿಟ್ಸ್ ಇನ್ ದ ರೇಷಿಯೋ ಆಫ್ 3:2 That means Samir and Yasmin they agree to share the profit and loss of the firm in the ratio of 3:2. Samir matte Yasmin avaru laba nashtavannu 3:2 anupadale hanchi kollona endu oppikondaru. So how the following transaction will be recorded in the capital accounts of the partners? Neevu ee kelagina vayivadugalannu paludara bandavala kateli hege namodu madalaguttade ennudannu thorisi. In case A Capitals are fixed. B. The capitals are fluctuating. A. Paludara bandavala sthiravagiddaga. B. Paludara bandavala badalaguttiruvaga. Andare paludara bandavala sthiravagiddaga mattu paludara bandavala badalaguttiruvaga ee kelagina transaction galannu paludara bandavala kateyalli hege rachisalagutte ನಮೂದು ಮಾಡಲಾಗುತ್ತದೆ ಎನ್ನುವುದನ್ನು ನೀವು ತೋರಿಸಬೇಕು ದಟ್ ಮೀನ್ಸ್ ಯು ಹ್ಯಾಡ್ ಪ್ರಿಪೇರ್ ದ ಪಾರ್ಟ್ನರ್ಸ್ ಕ್ಯಾಪಿಟಲ್ ಅಕೌಂಟ್ ಅನ್ ಟೂ ಮೆಥಡ್ಸ್ ದಟ್ ಇಸ್ ಫಿಕ್ಸ್ಡ್ ಕ್ಯಾಪಿಟಲ್ ಮೆಥಡ್ ಅಂಡ್ ಫ್ಲಕ್ಚುಯೇಟಿಂಗ್ ಕ್ಯಾಪಿಟಲ್ ಮೆಥಡ್ ಅಂದರೆ ನೀವು ಪಾಲುದಾರರ ಬಂಡವಾಳ ಖಾತೆಯನ್ನು ಎರಡು ವಿಧಾನದಲ್ಲಿ ರಚಿಸಬೇಕು ಅದು ಒಂದನೆಯದು ಸ್ಥಿರ ಬಂಡವಾಳ ವಿಧಾನ ಎರಡನೇದು ಬದಲಾಗುವ ಬಂಡವಾಳ ವಿಧಾನ ನೆಕ್ಸ್ಟ್ ದ ಬುಕ್ಸ್ ಆರ್ ಕ್ಲೋಸ್ಡ್ ಆನ್ March 31st ಎವ್ರಿ ಇಯರ್ ಮತ್ತು ಸಂಸ್ಥೆಯ ಖಾತೆ ಪುಸ್ತಕಗಳನ್ನು ಪ್ರತಿ ವರ್ಷವೂ March 31st ಮುಕ್ತಾಯಗೊಳಿಸಲಾಗುತ್ತದೆ ನೆಕ್ಸ್ಟ್ ಟ್ರಾನ್ಸಾಕ್ಷನ್ಸ್ ಕೊಟ್ಟಿದ್ದಾರೆ ನಂತರ ವಹಿವಾಟುಗಳನ್ನು ಕೊಟ್ಟಿದ್ದಾರೆ ದಿ ಗಿವನ್ ಎ ಟೇಬಲ್ ಅವರೊಂದು ಟೇಬಲ್ ಕೊಟ್ಟಿದ್ದಾರೆ ಟೇಬಲ್ ಕನ್ಸಿಸ್ಟ್ ಆಫ್ 3 columns ಆ ಟೇಬಲ್ ಅಲ್ಲಿ 3 columnಗಳಿದ್ದಾವೆ ಪರ್ಟಿಕ್ಯುಲರ್ಸ್ ಸಮೀರ್ ರುಪೀಸ್ ಯಾಸ್ಮಿನ್ ರುಪೀಸ್ ಪರ್ಟಿಕ್ಯುಲರ್ಸ್ ಕಾಲಮ್ ಟು ರೈಟ್ ದ ಟ್ರಾನ್ಸಾಕ್ಷನ್ಸ್ ಪರ್ಟಿಕ್ಯುಲರ್ ಕಾಲಮ್ ಅದು ವಹಿವಾಟುಗಳನ್ನು ಬರಲಿಕ್ಕೆ Samir column to write the amount of Samir. Samir column irodu adu Samir ge sambandhapatta mottavannu baridakke. Next Yasmin column to write the amount belongs to Yasmin. Yasmin column adu Yasmin ge sambandhapatta mottavannu baridu. Next first transaction okay. Additional capital contributed on July 1st 2014. July 1st 2014 rendu hoodike madida hechuvari bandavala. On July 1st, 2014, partners they contributed additional capital. July 1st, 2014, paludara hechuvari bandavalanu hoodike madidare. Samir rupees 30,000, Yasmin rupees. Sorry, Samir rupees 3 lakh, Yasmin rupees 2 lakh. Samir 3 lakh rupayannu hoodike madidane. Yasmin 2 lakh rupayannu hoodike madidane. ಸಮೀರ್ ಹೂಡಿಕೆ ಮಾಡಿದ ಹೆಚ್ಚುವರಿ ಬಂಡವಾಳ 3 ಲಕ್ಷ ರೂಪಾಯಿ ಯಾಸ್ಮಿನ್ ಹೂಡಿಕೆ ಮಾಡಿದ ಹೆಚ್ಚುವರಿ ಬಂಡವಾಳ 2 ಲಕ್ಷ ರೂಪಾಯಿ ನೆಕ್ಸ್ಟ್ ಇಂಟ್ರೆಸ್ಟ್ ಆನ್ ಕ್ಯಾಪಿಟಲ್ ಹೂಡಿಕೆಯ ಮೇಲಿನ ಬಡ್ಡಿ ಸಮೀರ್ 5% ಯಾಸ್ಮಿನ್ 5% ದ ರೇಟ್ ಆಫ್ ಇಂಟ್ರೆಸ್ಟ್ ಆನ್ ಕ್ಯಾಪಿಟಲ್ ಪಾರ್ಟ್ನರ್ ಇಸ್ 5% ಹೂಡಿಕೆಯ ಮೇಲಿನ ಬಡ್ಡಿ ಸಮೀರ್ನ ಹೂಡಿಕೆ ಮೇಲಿನ ಬಡ್ಡಿ ಅದರ 5% ಯಾಸ್ಮಿನ್ನ ಹೂಡಿಕೆ ಮೇಲಿನ ಬಡ್ಡಿ ಅದರ 5% ನೆಕ್ಸ್ಟ್ ಡ್ರಾಯಿಂಗ್ಸ್ ಡ್ಯೂರಿಂಗ್ 2014-15 2014-15 ಇಸವಿಯಲ್ಲಿ ಮಾಡಿದ ಸ್ವಂತಕ್ಕೆ ಹಿಂಪಡೆತ
ಡ್ರಾಯಿಂಗ್ಸ್ ಮೇಡ್ ಬೈ ದ ಪಾರ್ಟ್ನರ್ಸ್ ಡ್ಯೂರಿಂಗ್ ದ 2014 15 ಪಾಲುದಾರರು 2014 15ನೇ ಇಸವಿಯಲ್ಲಿ ಮಾಡಿದ ಸ್ವಂತಕ್ಕೆ ಹಿಂಪಡೆತ. ಸಮೀರ್ ರುಪೀಸ್ 30,000, ಯಾಸ್ಮಿನ್ ರುಪೀಸ್ 20,000. ಸಮೀರ್ ಮಾಡಿದ ಡ್ರಾಯಿಂಗ್ಸ್ ಮೊತ್ತ 30,000 ರೂಪಾಯಿ, ಯಾಸ್ಮಿನ್ ಮಾಡಿದ ಡ್ರಾಯಿಂಗ್ಸ್ ಮೊತ್ತ 20,000 ರೂಪಾಯಿ. ನೆಕ್ಸ್ಟ್ ಇಂಟ್ರೆಸ್ಟ್ ಆನ್ ಡ್ರಾಯಿಂಗ್ಸ್, ಡ್ರಾಯಿಂಗ್ಸ್ ಮೇಲಿನ ಬಡ್ಡಿ. ಇಂಟ್ರೆಸ್ಟ್ ಆನ್ ಡ್ರಾಯಿಂಗ್ಸ್ ಮೇಡ್ ಬೈ ದ ಪಾರ್ಟ್ನರ್ಸ್, ಪಾಲುದಾರರು ಮಾಡಿದ ಡ್ರಾಯಿಂಗ್ಸ್ ಮೇಲಿನ ಬಡ್ಡಿ. ಸಮೀರ್ ರುಪೀಸ್ 1,800, ಯಾಸ್ಮಿನ್ ರುಪೀಸ್ 1,200. ದ ಇಂಟ್ರೆಸ್ಟ್ ಆನ್ ಡ್ರಾಯಿಂಗ್ಸ್ ಆಫ್ ಸಮೀರ್ ರುಪೀಸ್ 1,800, ಸಮೀರ್ ಮಾಡಿದ ಡ್ರಾಯಿಂಗ್ಸ್ ಮೇಲಿನ ಬಡ್ಡಿ 1,800 ರೂಪಾಯಿ. ದ ಇಂಟ್ರೆಸ್ಟ್ ಆನ್ ಡ್ರಾಯಿಂಗ್ಸ್ ಮೇಡ್ ಬೈ ಯಾಸ್ಮಿನ್ ರುಪೀಸ್ 1,200, ಯಾಸ್ಮಿನ್ ಮಾಡಿದ ಡ್ರಾಯಿಂಗ್ಸ್ ಮೇಲಿನ ಬಡ್ಡಿ 1,200 ರೂಪಾಯಿ. ನೆಕ್ಸ್ಟ್ ಸ್ಯಾಲರಿ, ಸಮೀರ್ ರುಪೀಸ್ 20,000, ಯಾಸ್ಮಿನ್ ನಿಲ್. ವೇತನ, ಸಮೀರ್ನ ವೇತನ 20,000 ರೂಪಾಯಿ, ಯಾಸ್ಮಿನ್ನ ವೇತನ 0. ಸಿ ಹಿಯರ್, ಇಲ್ಲಿ ನೋಡಿ, ದ ಅಮೌಂಟ್ ಆಫ್ ಸ್ಯಾಲರಿ ಇಸ್ ಗಿವನ್ ಓನ್ಲಿ ಇನ್ ದ ಕಾಲಮ್ ಆಫ್ ಸಮೀರ್. ಇಲ್ಲಿ ಸ್ಯಾಲರಿಯ ಮೊತ್ತವನ್ನು ಕೇವಲ ಸಮೀರ್ನ ಕಾಲಮ್ ಅಲ್ಲಿ ಮಾತ್ರ ಕೊಡಲಾಗಿದೆ. ದಟ್ ಮೀನ್ಸ್ ಓನ್ಲಿ ಸಮೀರ್ ಇಸ್ ಎಂಟೈಟಲ್ ರಿಸೀವ್ ಸ್ಯಾಲರಿ. ಅದರ ಅರ್ಥ ಏನಂದ್ರೆ, ಸಮೀರ್ಗೆ ಮಾತ್ರ ಸಂಬಳವನ್ನು ಪಡ್ಕೊಳ್ಳೋ ಹಕ್ಕು ಇದೆ, ಯಾಸ್ಮಿನ್ಗೆ ಸಂಬಳ ಇಲ್ಲ. ನೆಕ್ಸ್ಟ್ ಕಮಿಷನ್, ಸಮೀರ್ ರುಪೀಸ್ 10,000, ಯಾಸ್ಮಿನ್ 7,000. ನಂತರ ಕಮಿಷನ್, ಸಮೀರ್ನ ಕಮಿಷನ್ 10,000 ರೂಪಾಯಿ, ಯಾಸ್ಮಿನ್ನ ಕಮಿಷನ್ 7,000 ರುಪೀಸ್. ನೆಕ್ಸ್ಟ್ ಶೇರ್ ಇನ್ ಲಾಸ್ ಫಾರ್ ದ ಇಯರ್ 2014-15. 2014-15ನೇ ಇಸವಿಯ ನಷ್ಟದ ಪಾಲು, ನಷ್ಟದ ಪಾಲು. ಸಮೀರ್ ರುಪೀಸ್ 60,000, ಯಾಸ್ಮಿನ್ ರುಪೀಸ್ 40,000. ಸಮೀರ್ನ ಪಾಲಿನ ನಷ್ಟ 60,000 ರೂಪಾಯಿ, ಯಾಸ್ಮಿನ್ನ ಪಾಲಿನ ನಷ್ಟ 40,000 ರುಪೀಸ್. ಇನ್ 2014-15 ಫರ್ಮ್ ಸಫರ್ ಫ್ರಮ್ ಲಾಸ್. 2014-15 ಸೇಲ್ ಸಂಸ್ಥೆಗೆ ನಷ್ಟ ಆಗಿದೆ. ದ ಪಾರ್ಟ್ನರ್ಸ್ ಶೇರ್ ಇನ್ ದಟ್ ಲಾಸ್, ಪಾಲುದಾರರ ಪಾಲು ಆ ನಷ್ಟದಲ್ಲಿ, ಸಮೀರ್ ರುಪೀಸ್ 60,000, ಯಾಸ್ಮಿನ್ ರುಪೀಸ್ 40,000. ಸಮೀರ್ನ ಪಾಲಿನ ನಷ್ಟ 60,000, ಯಾಸ್ಮಿನ್ನ ಪಾಲಿನ ನಷ್ಟ 40,000. ದಿಸ್ ಇಸ್ ಅಬೌಟ್ ಪ್ರಾಬ್ಲಮ್, ಇದು ಪ್ರಾಬ್ಲಮ್ ನನಗೆ. ನೆಕ್ಸ್ಟ್ ಸೊಲ್ಯೂಷನ್, ಮುಂದೆ ಸೊಲ್ಯೂಷನ್ ನೋಡುವ. ಸಿ ಹಿಯರ್ ವಿ ರಿಕ್ವೆಸ್ಟ್ ಟು ಪ್ರಿಪೇರ್ ದ ಪಾರ್ಟ್ನರ್ಸ್ ಕ್ಯಾಪಿಟಲ್ ಅಕೌಂಟ್ ಅಂಡರ್ ಟೂ ಮೆಥಡ್ಸ್. ಇಲ್ಲಿ ನಾವು ಪಾರ್ಟ್ನರ್ಸ್ ಕ್ಯಾಪಿಟಲ್ ಅಕೌಂಟ್ ಎರಡು ವಿಧಾನದಲ್ಲಿ ಪ್ರಿಪೇರ್ ಮಾಡಬೇಕಾಗಿದೆ. ಫಸ್ಟ್ ಒನ್ ಫಿಕ್ಸ್ಡ್ ಕ್ಯಾಪಿಟಲ್ ಮೆಥಡ್, ಸೆಕೆಂಡ್ ಒನ್ ಫ್ಲಕ್ಚುಯೇಟಿಂಗ್ ಕ್ಯಾಪಿಟಲ್ ಮೆಥಡ್. ಪ್ರಥಮವಾಗಿ ಸ್ಥಿರ ಬಂಡವಾಳ ವಿಧಾನದಲ್ಲಿ, ಎರಡನೇದಾಗಿ ಬದಲಾಗುವ ಬಂಡವಾಳ ವಿಧಾನದಲ್ಲಿ. ಅದರ ಫಸ್ಟ್ ಒನ್, ಪ್ರಿಪರೇಷನ್ ಆಫ್ ಕ್ಯಾಪಿಟಲ್ ಅಕೌಂಟ್ ಆಫ್ ಪಾರ್ಟ್ನರ್ಸ್ ಇನ್ ಕೇಸ್ ಆಫ್ ಕ್ಯಾಪಿಟಲ್ಸ್ ಆರ್ ಫಿಕ್ಸ್ಡ್. ಪಾಲುದಾರರ ಬಂಡವಾಳ ಸ್ಥಿರವಾಗಿದ್ದಾಗ ಪಾಲುದಾರರ ಬಂಡವಾಳ ಖಾತೆಯನ್ನು ರಚಿಸುವುದು, ಅಂದರೆ ಪ್ರಿಪರೇಷನ್ ಆಫ್ ಪಾರ್ಟ್ನರ್ಸ್ ಕ್ಯಾಪಿಟಲ್ ಅಕೌಂಟ್ ಅಂಡರ್ ಫಿಕ್ಸ್ಡ್ ಕ್ಯಾಪಿಟಲ್ ಮೆಥಡ್. ಸ್ಥಿರ ಬಂಡವಾಳ ವಿಧಾನದಲ್ಲಿ ಪಾಲುದಾರರ ಬಂಡವಾಳ ಖಾತೆಯನ್ನು ರಚಿಸುವುದು. ಸ್ಟೂಡೆಂಟ್ಸ್, ವಿ ಸ್ಟಡಿಡ್, ನಾವು ಕಲ್ತಿದ್ದೇವೆ, ಇನ್ ದಿ ಫಿಕ್ಸ್ಡ್ ಕ್ಯಾಪಿಟಲ್ ಮೆಥಡ್ ಫಾರ್ ಈಚ್ ಪಾರ್ಟ್ನರ್ ಟೂ ಅಕೌಂಟ್ಸ್ ಆರ್ ಮೇಂಟೈನ್. ಸ್ಥಿರ ಬಂಡವಾಳ ವಿಧಾನದಲ್ಲಿ ಪ್ರತಿಯೊಬ್ಬ ಪಾಲುದಾರನಿಗೂ ಎರಡು ಖಾತೆಯನ್ನು ರಚನೆ ಮಾಡಬೇಕಂತೇಳಿ. ದಟ್ ಈಸ್ ಫಸ್ಟ್ ಒನ್ ಪಾರ್ಟ್ನರ್ಸ್ ಕ್ಯಾಪಿಟಲ್ ಅಕೌಂಟ್, ಸೆಕೆಂಡ್ ಒನ್ ಪಾರ್ಟ್ನರ್ಸ್ ಕರೆಂಟ್ ಅಕೌಂಟ್. ಒಂದು ಪಾಲುದಾರ ಬಂಡವಾಳ ಖಾತೆ, ಎರಡನೇದು ಪಾಲುದಾರ ಚಾಲ್ತಿ ಖಾತೆ ಅಂತೇಳಿ ಎರಡು ಖಾತೆಯನ್ನು ರಚಿಸಬೇಕೆಂದು ನಾವು ಕಲ್ತೀವಿ. ಈಗ ನಾವು ಪ್ರಥಮ ಖಾತೆಯನ್ನು ರಚಿಸುವ, ದಟ್ ಈಸ್ ಪಾರ್ಟ್ನರ್ಸ್ ಕ್ಯಾಪಿಟಲ್ ಅಕೌಂಟ್, ಪಾಲುದಾರ ಬಂಡವಾಳ ಖಾತೆ. ನಾವ್ ಆರ್ ಗೋಯಿಂಗ್ ಟು ಪ್ರಿಪೇರ್ ಅನ್ ಅಕೌಂಟ್. ನಾವೀಗ ಒಂದು ಅಕೌಂಟ್ ಅನ್ನು ಪ್ರಿಪೇರ್ ಮಾಡ್ಲಿಕ್ಕೆ ಹೋಗ್ತೇವೆ. ವಿ ಸ್ಟಡಿ, ನಾವು ಕಲ್ತಿದ್ದೇವೆ, ಈಚ್ ಅಕೌಂಟ್ ಹ್ಯಾಸ್ ಟೂ ಸೈಡ್ಸ್. ಪ್ರತಿ ಅಕೌಂಟ್ ಎರಡು ಸೈಡ್ ಇದೆ, ಡೆಬಿಟ್ ಸೈಡ್ ಮತ್ತೆ ಕ್ರೆಡಿಟ್ ಸೈಡ್. ಅದನ್ನ ಡಿ ಆರ್ ಸಿ ಆರ್ ಅಬ್ರಿವೇಶನ್ ಬರಲೇ ಬೇಕು. ನೆಕ್ಸ್ಟ್ ಸಿ ನೋಡಿ, ಇನ್ ದಿಸ್ ಪ್ರಾಬ್ಲಮ್ ದೇರ್ ಇಸ್ ಇನ್ಫಾರ್ಮೇಶನ್ ಅಬೌಟ್ ಟೂ ಪಾರ್ಟ್ನರ್ಸ್. ಈ ಪ್ರಾಬ್ಲಮ್ ನಲ್ಲಿ ಎರಡು ಪಾಲುದಾರರ ಬಗ್ಗೆ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ. ಇನ್ ದಿಸ್ ಪ್ರಾಬ್ಲಮ್ ಇನ್ಫಾರ್ಮೇಶನ್ ಅಬೌಟ್ ಟೂ ಪಾರ್ಟ್ನರ್ಸ್ ಗಿವನ್. ಇಲ್ಲಿ ಎರಡು ಪಾಲುದಾರರ ಮಾಹಿತಿಯನ್ನು ನೀಡಲಾಗಿದೆ. ಹೆನ್ಸ್ ಆದ್ದರಿಂದ ವಿ ಹ್ಯಾವ್ ಟು ಪ್ರಿಪೇರ್ ದ ಪಾರ್ಟ್ನರ್ಸ್ ಕ್ಯಾಪಿಟಲ್ ಅಕೌಂಟ್ ಅಂಡ್ ಪಾರ್ಟ್ನರ್ಸ್ ಕರೆಂಟ್ ಅಕೌಂಟ್ ಟು ಬೋತ್ ದ ಪಾರ್ಟ್ನರ್ಸ್. ಆದ್ದರಿಂದ ನಾವು ಪಾಲುದಾರ ಕ್ಯಾಪಿಟಲ್ ಅಕೌಂಟ್ ಮತ್ತೆ ಪಾಲುದಾರ ಕರೆಂಟ್ ಅಕೌಂಟ್ ಇಬ್ಬರು ಪಾಲುದಾರಿಗೆ ಪ್ರಿಪೇರ್ ಮಾಡಬೇಕು. ಸ್ಟೂಡೆಂಟ್ಸ್, ವಿದ್ಯಾರ್ಥಿಗಳೇ, ಇನ್ಸ್ಟೆಡ್ ಆಫ್ ಪ್ರಿಪೇರಿಂಗ್ ಟು ಸಪರೇಟ್ ಕ್ಯಾಪಿಟಲ್ ಅಕೌಂಟ್ಸ್ ಅಂಡ್ ಟು ಸಪರೇಟ್ ಕರೆಂಟ್ ಅಕೌಂಟ್ಸ್ ಫಾರ್ ಟೂ ಪಾರ್ಟ್ನರ್ಸ್, ಇಬ್ಬರು ಪಾಲುದಾರನಿಗೆ ಎರಡು ಪ್ರತ್ಯೇಕ ಕ್ಯಾಪಿಟಲ್ ಅಕೌಂಟ್ ಅನ್ನು ಮತ್ತು ಎರಡು ಪ್ರತ್ಯೇಕ ಚಾಲ್ತಿ ಖಾತೆಯನ್ನು ಪ್ರಿಪೇರ್ ಮಾಡೋ ಬದಲು
वी कैन प्रिपेयर द कैपिटल अकाउंट ऑफ टू पार्टनर्स एंड करंट अकाउंट ऑफ टू पार्टनर्स टुगेदरली ನಾವು ಎರಡು ಪಾಲುದಾರರ ಬಂಡವಾಳ ಖಾತೆಯನ್ನು ಮತ್ತು ಎರಡು ಪಾಲುದಾರರ ಚಾಲ್ತಿ ಖಾತೆಯನ್ನು ಒಟ್ಟಿಗೆ ಮಾಡಬಹುದು ಒಮ್ಮೆಲೆ ಮಾಡಬಹುದು ಜಸ್ಟ್ ಬೈ ಆಡಿಂಗ್ ದ ಅಮೌಂಟ್ ಕಾಲಮ್ಸ್ ಇನ್ ದ ಡೆಬಿಟ್ ಸೈಡ್ ಅಂಡ್ ಕ್ರೆಡಿಟ್ ಸೈಡ್ ಕೇವಲ ಡೆಬಿಟ್ ಸೈಡ್ ಮತ್ತೆ ಕ್ರೆಡಿಟ್ ಸೈಡ್ ಅಲ್ಲಿ ಮೊತ್ತದ ಕಾಲಮ್ ಅನ್ನು ಹೆಚ್ಚು ಮಾಡುವ ಮುಖಾಂತರ ಮೊತ್ತದ ಕಾಲಮ್ ಹೆಚ್ಚು ಮಾಡುವ ಮುಖಾಂತರ ಸೊ ನೆಕ್ಸ್ಟ್ ಫಾರ್ಮ್ಯಾಟ್ ಆಫ್ ಕ್ಯಾಪಿಟಲ್ ಅಕೌಂಟ್ ಬಂಡವಾಳ ಖಾತೆಯ ನಮೂನೆ ಸಿ ಇನ್ ದಿ ಫಾರ್ಮ್ಯಾಟ್ ಆಫ್ ಪಾರ್ಟ್ನರ್ಸ್ ಕ್ಯಾಪಿಟಲ್ ಅಕೌಂಟ್ ದೇರ್ಸ್ ಸಿಕ್ಸ್ ಕಾಲಮ್ಸ್ ಪಾಲುದಾರರ ಬಂಡವಾಳ ಖಾತೆಯ ನಮೂನೆಯಲ್ಲಿ ಆರು ಕಾಲಮ್ಗಳಿದ್ದಾವೆ ಫಸ್ಟ್ ಕಾಲಮ್ ಟು ರೈಟ್ ದ ಪರ್ಟಿಕ್ಯುಲರ್ಸ್ ಫಸ್ಟ್ ಕಾಲಮ್ ಪರ್ಟಿಕ್ಯುಲರ್ಸ್ ಅನ್ನು ಬರೀಲಿಕ್ಕೆ ವಿವರಗಳನ್ನು ಬರೀಲಿಕ್ಕೆ ಸೆಕೆಂಡ್ ಕಾಲಮ್ ಟು ರೈಟ್ ದ ಅಮೌಂಟ್ ಬಿಲಾಂಗ್ಸ್ ಟು ದ ಸಮೀರ್ ಸಮೀರ್ಗೆ ಸಂಬಂಧಪಟ್ಟ ಅಮೌಂಟ್ ಅನ್ನು ಬರೆಯುವುದಕ್ಕಾಗಿ ಥರ್ಡ್ ಕಾಲಮ್ ಟು ರೈಟ್ ದ ಅಮೌಂಟ್ ಬಿಲಾಂಗ್ಸ್ ಟು ಯಾಸ್ಮಿನ್ ಥರ್ಡ್ ಕಾಲಮ್ ಅದು ಯಾಸ್ಮಿನ್ಗೆ ಸಂಬಂಧಪಟ್ಟ ಮೊತ್ತವನ್ನು ಬರೆಯುವುದಕ್ಕಾಗಿ ನೆಕ್ಸ್ಟ್ ಫೋರ್ತ್ ಕಾಲಮ್ ಟು ರೈಟ್ ದ ಪರ್ಟಿಕ್ಯುಲರ್ಸ್ ಫೋರ್ತ್ ಕಾಲಮ್ ಅದು ಪರ್ಟಿಕ್ಯುಲರ್ಸ್ ಅನ್ನು ಬರೀಲಿಕ್ಕೆ ನೆಕ್ಸ್ಟ್ ಫಿಫ್ತ್ ಕಾಲಮ್ ಟು ರೈಟ್ ದ ಅಮೌಂಟ್ ಬಿಲಾಂಗ್ಸ್ ಟು ಸಮೀರ್ ಫಿಫ್ತ್ ಕಾಲಮ್ ಅದು ಸಮೀರ್ಗೆ ಸಂಬಂಧಪಟ್ಟ ಅಮೌಂಟ್ ಅನ್ನು ಬರೆಯುವುದಕ್ಕಾಗಿ ಸಿಕ್ಸ್ತ್ ಕಾಲಮ್ ಟು ರೈಟ್ ದ ಅಮೌಂಟ್ ಬಿಲಾಂಗ್ಸ್ ಟು ದ ಯಾಸ್ಮಿನ್ ಆರನೇ ಕಾಲಮ್ ಅದು ಯಾಸ್ಮಿನ್ಗೆ ಸಂಬಂಧಪಟ್ಟ ಅಮೌಂಟ್ ಅನ್ನು ಬರೆಯುವುದಾಗಿ ಸಿ ವಿದ್ಯಾರ್ಥಿಗಳೇ ಇಯರ್ ಇನ್ ದಿ ಫಾರ್ಮ್ಯಾಟ್ ಇಲ್ಲಿ ಫಾರ್ಮ್ಯಾಟ್ ಅಲ್ಲಿ ದೇರ್ಸ್ ಎ ಟೂ ಅಮೌಂಟ್ ಕಾಲಮ್ಸ್ ಇಂದ ಡೆಬಿಟ್ ಸೈಡ್ ಅಂಡ್ ಟೂ ಅಮೌಂಟ್ ಕಾಲಮ್ಸ್ ಇಂದ ಕ್ರೆಡಿಟ್ ಸೈಡ್ ಡೆಬಿಟ್ ಸಲ್ಲಿ ಎರಡು ಅಮೌಂಟ್ ಕಾಲಮ್ ಇದೆ ಕ್ರೆಡಿಟ್ ಸಲ್ಲಿ ಅಮೌಂಟ್ ಕಾಲಮ್ ಇದೆ ಎರಡು ಅಮೌಂಟ್ ಕಾಲಮ್ ಇದೆ ಯಾಕೆಂದ್ರೆ ಟು ರೈಟ್ ದ ಅಮೌಂಟ್ ಬಿಲಾಂಗ್ಸ್ ಟು ದ ಟೂ ಪಾರ್ಟ್ನರ್ಸ್ ಎರಡು ಪಾಲುದಾರರಿಗೆ ಸಂಬಂಧಪಟ್ಟ ಅಮೌಂಟ್ ಅನ್ನು ಬರೆಯುವುದಕ್ಕಾಗಿ ನೆಕ್ಸ್ಟ್ ಸ್ಟೂಡೆಂಟ್ಸ್ ಇನ್ ದಿ ಲಾಸ್ಟ್ ಕ್ಲಾಸ್ ವಿ ಸ್ಟಡಿಡ್ ಕಳೆದ ತರಗತಿಯಲ್ಲಿ ನಾವು ಕಲ್ತಿದ್ದೇವೆ ಇನ್ ದಿ ಫಿಕ್ಸ್ಡ್ ಕ್ಯಾಪಿಟಲ್ ಮೆಥಡ್ ಇನ್ ದಿ ಪಾರ್ಟ್ನರ್ಸ್ ಕ್ಯಾಪಿಟಲ್ ಓನ್ಲಿ ತ್ರೀ ಟ್ರಾನ್ಸಾಕ್ಷನ್ಸ್ ಆರ್ ರೆಕಾರ್ಡೆಡ್ ಸ್ಥಿರ ಬಂಡವಾಳ ವಿಧಾನದಲ್ಲಿ ಪಾಲುದಾರರ ಬಂಡವಾಳ ಖಾತೆಯಲ್ಲಿ ಕೇವಲ ಮೂರು ಟ್ರಾನ್ಸಾಕ್ಷನ್ ಮಾತ್ರ ಬರೆಯಲಾಗುತ್ತದೆ ಅವುಗಳು ಯಾವುದಂದ್ರೆ ಫಸ್ಟ್ ಒನ್ ಓಪನಿಂಗ್ ಕ್ಯಾಪಿಟಲ್ ಇಂಟ್ರೊಡ್ಯೂಸ್ ಬೈ ದ ಪಾರ್ಟ್ನರ್ ಸೆಕೆಂಡ್ ಒನ್ ಎಡಿಷನಲ್ ಕ್ಯಾಪಿಟಲ್ ಇಂಟ್ರೊಡ್ಯೂಸ್ ಬೈ ದ ಪಾರ್ಟ್ನರ್ ಥರ್ಡ್ ಒನ್ ವಿಡ್ರಾವಲ್ ಆಫ್ ಕ್ಯಾಪಿಟಲ್ ಮೇಡ್ ಬೈ ದ ಪಾರ್ಟ್ನರ್ಸ್ ಸ್ಥಿರ ಬಂಡವಾಳ ವಿಧಾನದಲ್ಲಿ ಪಾಲುದಾರರ ಬಂಡವಾಳ ಖಾತೆಯಲ್ಲಿ ಮೂರು ವಹಿವಾಟನ್ನು ಮಾತ್ರ ಬರೆಯಲಾಗ್ತದೆ ಅಲ್ಲಿ ಫಸ್ಟ್ ಒನ್ ಪಾಲುದಾರರು ಹೂಡಿಕೆ ಮಾಡಿದ ಆರಂಭಿಕ ಬಂಡವಾಳ ಎರಡನೆಯದು ಪಾಲುದಾರರು ಹೂಡಿಕೆ ಮಾಡಿದ ಹೆಚ್ಚುವರಿ ಬಂಡವಾಳ ಮೂರನೆಯದು ಪಾಲುದಾರರು ಹಿಂಪಡೆದುಕೊಂಡ ಬಂಡವಾಳ ಈ ಮೂರು ವಹಿವಾಟುಗಳನ್ನು ಮಾತ್ರ ಪಾಲುದಾರರ ಬಂಡವಾಳ ಖಾತೆಯಲ್ಲಿ ಬರೆಯಲಾಗುತ್ತದೆ ರಿಮೈನಿಂಗ್ ಆಲ್ ಟ್ರಾನ್ಸಾಕ್ಷನ್ಸ್ ಆರ್ ರೆಕಾರ್ಡೆಡ್ ಇನ್ ದ ಪಾರ್ಟ್ನರ್ಸ್ ಕರೆಂಟ್ ಅಕೌಂಟ್ ಉಳಿದ ಎಲ್ಲಾ ಟ್ರಾನ್ಸಾಕ್ಷನ್ ಗಳನ್ನು ಪಾಲುದಾರ ಚಾಲ್ತಿ ಖಾತೆಯಲ್ಲಿ ಬರಲಾಗ್ತದೆ ನಾವ್ ವಿ ಆರ್ ಪ್ರಿಪೇರಿಂಗ್ ಪಾರ್ಟ್ನರ್ಸ್ ಕ್ಯಾಪಿಟಲ್ ಅಕೌಂಟ್ ಈಗ ನಾವು ಪಾರ್ಟ್ನರ್ಸ್ ಕ್ಯಾಪಿಟಲ್ ಅಕೌಂಟ್ ಮಾಡ್ತಿರೋದು ಇನ್ನು ಪಾರ್ಟ್ನರ್ಸ್ ಕ್ಯಾಪಿಟಲ್ ಅಕೌಂಟ್ ಫಸ್ಟ್ ವೇ ಟ್ರೈತ ಓಪನಿಂಗ್ ಬ್ಯಾಲೆನ್ಸ್ ಆಫ್ ಪಾರ್ಟ್ನರ್ಸ್ ಕ್ಯಾಪಿಟಲ್ ಅಕೌಂಟ್ ಅವ್ರ ಓಪನಿಂಗ್ ಕ್ಯಾಪಿಟಲ್ ಆಫ್ ದ ಪಾರ್ಟ್ನರ್ಸ್ ನಾವೀಗ ಪಾರ್ಟ್ನರ್ಸ್ ಕ್ಯಾಪಿಟಲ್ ಅಕೌಂಟ್ ಮಾಡ್ತಿರೋದು ಈ ಪಾಲುದಾರರ ಬಂಡವಾಳ ಖಾತೆಯಲ್ಲಿ ಮೊದಲು ನಾವು ಆರಂಭಿಕ ಬ್ಯಾಲೆನ್ಸ್ ಅನ್ನು ಬರಿಬೇಕು ಅಥವಾ ಪಾಲುದಾರ ಹೂಡಿಕೆ ಮಾಡಿದ ಆರಂಭಿಕ ಬ್ಯಾಲೆನ್ಸ್ ಅನ್ನು ಬರಿಬೇಕು ಎಲ್ಲಿ ಬರಿಬೇಕು ದ ಓಪನಿಂಗ್ ಕ್ಯಾಪಿಟಲ್ ಇಂಟ್ರೊಡ್ಯೂಸ್ಡ್ ಬೈ ದ ಪಾರ್ಟ್ನರ್ ಶುಡ್ ಬಿ ರೆಕಾರ್ಡ್ ಇನ್ ದ ಕ್ರೆಡಿಟ್ ಸೈಡ್ ಪಾಲುದಾರ ಹೂಡಿಕೆ ಮಾಡಿದ ಆರಂಭಿಕ ಬಂಡವಾಳ ನಾವು ಕ್ರೆಡಿಟ್ ಸೈಡ್ ಅಲ್ಲಿ ಬರಿಬೇಕು ಟು ರೆಕಾರ್ಡ್ ಇಟ್ ಅದನ್ನ ರೆಕಾರ್ಡ್ ಮಾಡೋದಕ್ಕೆ ನಾವು ಏನ್ ಬರಿಬೇಕು ಬೈ ಬ್ಯಾಲೆನ್ಸ್ ಬ್ರಾಡ್ ಡೌನ್ ಬೈ ಬ್ಯಾಲೆನ್ಸ್ ಬ್ರಾಡ್ ಡೌನ್ ಅಂತೇಳಿ ಬರಿಬೇಕು ದ ಓಪನಿಂಗ್ ಕ್ಯಾಪಿಟಲ್ ಕಾಂಟ್ರಿಬ್ಯೂಟ್ ಬೈ ದ ಸಮೀರ್ ಇಸ್ 15 lakh ದ ಓಪನಿಂಗ್ ಕ್ಯಾಪಿಟಲ್ ಕಾಂಟ್ರಿಬ್ಯೂಟ್ ಬೈ ದ ಯಾಸ್ಮಿನ್ ಇಸ್ 10 lakh ಸಮೀರ್ ಹೂಡಿಕೆ ಮಾಡಿದ ಆರಂಭಿಕ ಬಂಡವಾಳ 15 lakh ಯಾಸ್ಮಿನ್ ಹೂಡಿಕೆ ಮಾಡಿದ ಆರಂಭಿಕ ಬಂಡವಾಳ 10 lakh ನೆಕ್ಸ್ಟ್ ಆಫ್ಟರ್ ರೆಕಾರ್ಡಿಂಗ್ ದ ಓಪನಿಂಗ್ ಕ್ಯಾಪಿಟಲ್ ಓಪನಿಂಗ್ ಕ್ಯಾಪಿಟಲ್ ಅನ್ನು ಬರೆದ ನಂತರ ಅಥವಾ ಆಫ್ಟರ್ ರೆಕಾರ್ಡ್ ದ ಓಪನಿಂಗ್ ಬ್ಯಾಲೆನ್ಸ್ ಓಪನಿಂಗ್ ಬ್ಯಾಲೆನ್ಸ್ ಅನ್ನು ಬರೆದ ನಂತರ ಗಟ್ ಟು ಚೆಕ್ ನಾವು ಪರೀಕ್ಷಿಸಬೇಕು ಈಸ್ ಅನ್ ಎಡಿಷನಲ್ ಕ್ಯಾಪಿಟಲ್ ಕಾಂಟ್ರಿಬ್ಯೂಟ್ ಬೈ ದ ಪಾರ್ಟ್ನರ್ ಇಸ್ ಗಿವನ್ ದ ಪ್ರಾಬ್ಲಮ್ ಪ್ರಾಬ್ಲಮ್ ನಲ್ಲಿ ಏನಾದರೂ ಹೆಚ್ಚುವರಿ ಬಂಡವಾಳವನ್ನು ಹೂಡಿಕೆ ಮಾಡಿದನ್ನು ಕೊಟ್ಟಿದ್ದನ್ನು ಚೆಕ್ ಮಾಡಬೇಕು ಎಸ್ ಹೌದು ಇನ್ ದಿಸ್ ಪ್ರಾಬ್ಲಮ್ ಎಡಿಷನಲ್ ಕ್ಯಾಪಿಟಲ್ ಕಾಂಟ್ರಿಬ್ಯೂಟೆಡ್ ಬೈ ದ ಪಾರ್ಟ್ನರ್ ಇಸ್ ಗಿವನ್ ಈ ಪ್ರಾಬ್ಲಮ್ ನಲ್ಲಿ ಪಾಲುದಾರರು ಹೂಡಿಕೆ ಮಾಡಿದ ಹೆಚ್ಚುವರಿ ಬಂಡವಾಳ ಕೊಟ್ಟಿದ್ದಾರೆ ಲಿಸನ್ ಕೇಳಿಸ್ಕೊಳ್ಳಿ ಇಫ್ ಎಡಿಷನಲ್ ಕ್ಯಾಪಿಟಲ್ ಕಾಂಟ್ರಿಬ್ಯೂಟೆಡ್ ಬೈ ದ ಪಾರ್ಟ್ನರ್ ಇಸ್ ಗಿವನ್ ದ ಪ್ರಾಬ್ಲಮ್ ಒಂದು ವೇಳೆ ಪಾಲುದಾರರು ಹೂಡಿಕೆ ಮಾಡಿದ ಹೆಚ್ಚುವರಿ ಬಂಡವಾಳವನ್ನು ಕೊಟ್ಟಿದ್ರೆ ಪ್ರಾಬ್ಲಮ್ ಅಲ್ಲಿ ಕಂಪಲ್ಸರಿ ಬೆಡ್ ರೆಕಾರ್ಡ್ ಇನ್ ದ ಪಾರ್ಟ್ನರ್ಸ್ ಕ್ಯಾಪಿಟಲ್ ಫಿಕ್ಸ್ಡ್ ಕ್ಯಾಪಿಟಲ್ ಮಿತ್ರರು ಕಡ್ಡಾಯವಾಗಿ ನಾವು ಅದನ್ನು ಸ್ಥಿರ ಬಂಡವಾಳ ವಿಧಾನದಲ್ಲಿ ಪಾಲುದಾರರ ಬಂಡವಾಳ ಖಾತೆಯಲ್ಲಿ ನಮೂದು ಮಾಡಬೇಕು
ರೆಕಾರ್ಡ್ ಅಡಿಷನಲ್ ಕ್ಯಾಪಿಟಲ್ ಕಾಂಟ್ರಿಬ್ಯೂಟ್ ಬೈ ದ ಪಾರ್ಟ್ನರ್ ಪಾಲುದಾರರು ಹೂಡಿಕೆ ಮಾಡಿದ ಹೆಚ್ಚುವರಿ ಬಂಡವಾಳವನ್ನು ಬರೆಯುವುದಕ್ಕಾಗಿ ವೆಡ್ ಮೇಕ್ ಎಂಟ್ರಿ ಇನ್ ದ ಕ್ರೆಡಿಟ್ ಸೈಡ್. ನಾವು ಪಾಲುದಾರರ ಬಂಡವಾಳ ಖಾತೆ ಕ್ರೆಡಿಟ್ ಸೈಡ್ ಎಂಟ್ರಿ ಮಾಡಬೇಕು. ವೆಡ್ ರೈಟ್ ಬೈ ಬ್ಯಾಂಕ್ ಅಕೌಂಟ್, ನಾವು ಬೈ ಬ್ಯಾಂಕ್ ಅಕೌಂಟ್ ಅಂತೇಳಿ ಬರೀಬೇಕು. ಅಡಿಷನಲ್ ಕ್ಯಾಪಿಟಲ್ ಕಾಂಟ್ರಿಬ್ಯೂಟ್ ಬೈ ದ ಸಮೀರ್ 3 ಲ್ಯಾಕ್, ಅಡಿಷನಲ್ ಕ್ಯಾಪಿಟಲ್ ಕಾಂಟ್ರಿಬ್ಯೂಟ್ ಬೈ ದ ಯಾಸ್ಮಿನ್ 2 ಲ್ಯಾಕ್. ಆಫ್ಟರ್ ರೆಕಾರ್ಡಿಂಗ್ ದ ಅಡಿಷನಲ್ ಕ್ಯಾಪಿಟಲ್ ಕಾಂಟ್ರಿಬ್ಯೂಟ್ ಬೈ ದ ಪಾರ್ಟ್ನರ್ ಪಾಲುದಾರ ಹೂಡಿಕೆ ಮಾಡಿದ ಹೆಚ್ಚುವರಿ ಬಂಡವಾಳ ಬಂದ ವೆಡ್ ಚೆಕ್ ಇಸ್ ವಿಡ್ರಾವಲ್ ಆಫ್ ಕ್ಯಾಪಿಟಲ್ ಮೇಡ್ ಬೈ ದ ಪಾರ್ಟ್ನರ್ ಇಸ್ ಗಿವನ್. ಪಾಲುದಾರರು ಹಿಂಪಡೆದುಕೊಂಡ ಬಂಡವಾಳ ಏನಾದರೂ ಕೊಟ್ಟಿದ್ರೆ ಚೆಕ್ ಮಾಡಬೇಕು. ಇನ್ ದಿಸ್ ಪ್ರಾಬ್ಲಮ್, ಈ ಪ್ರಾಬ್ಲಮ್ ಅಲ್ಲಿ ವಿಡ್ರಾವಲ್ ಆಫ್ ಕ್ಯಾಪಿಟಲ್ ಮೇಡ್ ಬೈ ದ ಪಾರ್ಟ್ನರ್ ಇಸ್ ನಾಟ್ ಗಿವನ್. ಪಾಲುದಾರರು ಹಿಂಪಡೆದುಕೊಂಡ ಬಂಡವಾಳವನ್ನು ಕೊಟ್ಟಿಲ್ಲ, ಆದ್ದರಿಂದ ನೋ ಎಂಟ್ರಿ ಇಸ್ ರಿಕ್ವೈರ್ಡ್ ಫಾರ್ ವಿಡ್ರಾವಲ್ ಆಫ್ ಕ್ಯಾಪಿಟಲ್. ಪಾಲುದಾರರು ಬಂಡವಾಳ ಹಿಂಪಡೆದುಕೊಂಡದಕ್ಕೆ ಯಾವುದೇ ಎಂಟ್ರಿ ಬೇಕಾಗಿಲ್ಲ. ಆಫ್ಟರ್ ಮೇಕಿಂಗ್ ಆಲ್ ಎಂಟ್ರೀಸ್ ಇನ್ ದ ಪಾರ್ಟ್ನರ್ಸ್ ಕ್ಯಾಪಿಟಲ್ ಅಕೌಂಟ್, ಪಾರ್ಟ್ನರ್ಸ್ ಕ್ಯಾಪಿಟಲ್ ಅಕೌಂಟ್ ಎಲ್ಲಾ ಎಂಟ್ರಿಗಳನ್ನು ಮಾಡಿದ ನಂತರ ವೆಡ್ ಬ್ಯಾಲೆನ್ಸ್ ಪಾರ್ಟ್ನರ್ಸ್ ಕ್ಯಾಪಿಟಲ್ ಅಕೌಂಟ್. ನಾವು ಪಾರ್ಟ್ನರ್ಸ್ ಕ್ಯಾಪಿಟಲ್ ಅಕೌಂಟ್ ಬ್ಯಾಲೆನ್ಸ್ ಮಾಡಬೇಕು. ಸಿ ಹಿಯರ್ 2 ಅಮೌಂಟ್ ಕಾಲಮ್ಸ್, ಇಲ್ಲಿ ಎರಡು ಅಮೌಂಟ್ ಕಾಲಮ್ ಇದೆ. ಬ್ಯಾಲೆನ್ಸ್ ದ ಅಮೌಂಟ್ ಕಾಲಮ್ಸ್ 1 ಬೈ 1. ನಾವು ಅಮೌಂಟ್ ಕಾಲಮ್ ಅನ್ನು ಒಂದೊಂದಾಗಿ ಬ್ಯಾಲೆನ್ಸ್ ಮಾಡ್ತಾ ಬರ್ಬೇಕು. ಫಸ್ಟ್ ತೆಗೆದ ಸಮೀರ್ ಕಾಲಮ್, ಮೊದಲು ಸಮೀರ್ ಕಾಲಮ್ ಅನ್ನು ತೆಗೀರಿ. ಡೆಬಿಟ್ ಸೈಡ್ ಟೋಟಲ್ 0, ಕ್ರೆಡಿಟ್ ಸೈಡ್ ಟೋಟಲ್ 18 ಲ್ಯಾಕ್. ಡೆಬಿಟ್ ಸೈಡ್ ಅಲ್ಲಿ ಟೋಟಲ್ 0, ಕ್ರೆಡಿಟ್ ಸೈಡ್ ಅಲ್ಲಿ ಟೋಟಲ್ 18 ಲಕ್ಷ ರೂಪಾಯಿ. 18 ಲ್ಯಾಕ್ ಇಸ್ ಹೈಯೆಸ್ಟ್, 18 ಲಕ್ಷ ರೂಪಾಯಿ ಅದು ಹೈಯೆಸ್ಟ್. ಅದು ರೈಟ್ ಇಟ್ ಇನ್ ಬೋತ್ ಸೈಡ್ಸ್, ಎರಡೂ ಕಡೆ ಬರೀರಿ 18 ಲ್ಯಾಕ್, 18 ಲ್ಯಾಕ್. ನೆಕ್ಸ್ಟ್ ಟೇಕ್ ದ ಡಿಫರೆನ್ಸ್, ಆನಂತರ ವ್ಯತ್ಯಾಸವನ್ನು ತೆಗೀರಿ 18 ಲಕ್ಷ. ರೈಟ್ ಇಟ್ ಇನ್ ಡೆಬಿಟ್ ಸೈಡ್, ಅದನ್ನು ಡೆಬಿಟ್ ಸೈಡ್ ಅಲ್ಲಿ ಬರೀರಿ, ಯಾಕೆ ಕಡಿಮೆ ಟೋಟಲ್ ಇರೋದು ಡೆಬಿಟ್ ಸೈಡ್ ಅಲ್ಲಿ. ನೆಕ್ಸ್ಟ್ ಬ್ಯಾಲೆನ್ಸ್ ದ ಯಾಸ್ಮಿನ್ಸ್ ಕಾಲಮ್, ನಂತರ ಯಾಸ್ಮಿನ್ ಕಾಲಮ್ ಅನ್ನು ಬ್ಯಾಲೆನ್ಸ್ ಮಾಡಿ ಟೇಕ್ ದ ಡೆಬಿಟ್ ಸೈಡ್ ಟೋಟಲ್, ಕ್ರೆಡಿಟ್ ಸೈಡ್ ಟೋಟಲ್. ಡೆಬಿಟ್ ಸೈಡ್ ಟೋಟಲ್ ಮತ್ತೆ ಕ್ರೆಡಿಟ್ ಸೈಡ್ ಟೋಟಲ್ ಅನ್ನು ತೆಗೀರಿ. ಡೆಬಿಟ್ ಸೈಡ್ ಟೋಟಲ್ 0, ಕ್ರೆಡಿಟ್ ಸೈಡ್ ಟೋಟಲ್ 12 ಲ್ಯಾಕ್. ಡೆಬಿಟ್ ಸೈಡ್ ನಲ್ಲಿ ಟೋಟಲ್ 0, ಕ್ರೆಡಿಟ್ ಸೈಡ್ ನಲ್ಲಿ ಟೋಟಲ್ 12 ಲಕ್ಷ ರೂಪಾಯಿ. ರೆಡಿ ಬೋತ್ ಸೈಡ್ಸ್, ಅದನ್ನ ಎರಡೂ ಕಡೆ ಬರೀರಿ 12 ಲ್ಯಾಕ್, 12 ಲ್ಯಾಕ್. ದೆನ್ ಟೇಕ್ ದ ಡಿಫರೆನ್ಸ್, ಅಂದ್ರೆ ವ್ಯತ್ಯಾಸವನ್ನು ತೆಗೀರಿ. ವ್ಯತ್ಯಾಸ 12 ಲಕ್ಷ ಬೇಡ, ರೈಟ್ ಇನ್ ಡೆಬಿಟ್ ಸೈಡ್, ಅದನ್ನ ಡೆಬಿಟ್ ಸೈಡ್ ಬರೀರಿ, ಯಾಕಂದ್ರೆ ಇನ್ನು ಡೆಬಿಟ್ ಸೈಡ್ ಟೋಟಲ್ ಇಸ್ ಲೆಸ್, ಡೆಬಿಟ್ ಸೈಡ್ ಟೋಟಲ್ ಕಡಿಮೆ. ಈಗ ಬ್ಯಾಲೆನ್ಸ್ ಸಿಕ್ಕಿತ್ತು, ಎರಡು ಕಾಲಮ್ಗಳ ಬ್ಯಾಲೆನ್ಸ್ ಸಿಕ್ಕಿತ್ತು. ನೆಕ್ಸ್ಟ್ ಇನ್ ಫ್ರಂಟ್ ಆಫ್ ದಟ್ ಬ್ಯಾಲೆನ್ಸ್, ಆ ಬ್ಯಾಲೆನ್ಸ್ ಫ್ರಂಟ್ ಅಲ್ಲಿ 2 ಬ್ಯಾಲೆನ್ಸ್ ಕ್ಯಾರಿಡ್ ಅಂತ ಬರೀರಿ. ಬ್ಯಾಲೆನ್ಸ್ ಫ್ರಂಟ್ ಅಲ್ಲಿ 2 ಬ್ಯಾಲೆನ್ಸ್ ಕ್ಯಾರಿಡ್ ಅಂತ ಬರೀಬೇಕು. ನೆಕ್ಸ್ಟ್ ದ ಕ್ಯಾರಿ ಡೌನ್ ಬ್ಯಾಲೆನ್ಸ್ ಆಫ್ ದ ಕರೆಂಟ್ ಇಯರ್ ಮಸ್ಟ್ ಬಿ ಬ್ರಾಡ್ ಆನ್ ಟು ದ ನೆಕ್ಸ್ಟ್ ಇಯರ್. ಈ ವರ್ಷದ ಬ್ಯಾಲೆನ್ಸ್ ಕ್ಯಾರಿಡ್ ಅನ್ನು ಮುಂದಿನ ವರ್ಷಕ್ಕೆ ಬ್ರಾಡ್ ಆನ್ ಮಾಡಲೇಬೇಕು. ಆದ್ದರಿಂದ ಇನ್ ದಿ ಕ್ರೆಡಿಟ್ ಸೈಡ್, ಇನ್ ದಿ ಕ್ರೆಡಿಟ್ ಸೈಡ್ ಆಫ್ಟರ್ ದಿ ಟೋಟಲ್ ಕ್ರೆಡಿಟ್ ಅಲ್ಲಿ ಟೋಟಲ್ ಅಂತ ರೈಟ್ ಬೈ ಬ್ಯಾಲೆನ್ಸ್ ಬ್ರಾಡ್ ಆನ್, ಬೈ ಬ್ಯಾಲೆನ್ಸ್ ಬ್ರಾಡ್ ಅಂತ ಬರೀಬೇಕು. ನೆಕ್ಸ್ಟ್ ವೆಟ್ ರೈಟ್ ದ ಬ್ಯಾಲೆನ್ಸ್ ಅನ್ನೋ ಬ್ಯಾಲೆನ್ಸ್ ಅನ್ನು ಬರೀಬೇಕು. ಟು ಹಿಯರ್ ಪಾರ್ಟ್ನರ್ಸ್ ಕ್ಯಾಪಿಟಲ್ ಇಸ್ ಓವರ್, ಇಲ್ಲಿಗೆ ಪಾಲುದಾರರ ಬಂಡವಾಳ ಖಾತೆ ಮುಗಿಯಿತು. ನೆಕ್ಸ್ಟ್ ವೆಟ್ ಪ್ರಿಪೇರ್ ದ ಪಾರ್ಟ್ನರ್ಸ್ ಕರೆಂಟ್ ಅಕೌಂಟ್, ನಂತರ ನಾವು ಪಾರ್ಟ್ನರ್ಸ್ ಕರೆಂಟ್ ಅಕೌಂಟ್ ಪ್ರಿಪೇರ್ ಮಾಡಬೇಕು. ಡೆಬಿಟ್ ಸೈಡ್, ಕ್ರೆಡಿಟ್ ಸೈಡ್. ನೆಕ್ಸ್ಟ್ ಫಾರ್ಮ್ಯಾಟ್ ಆಫ್ ಪಾರ್ಟ್ನರ್ಸ್ ಕರೆಂಟ್ ಅಕೌಂಟ್, ಇನ್ ಪಾರ್ಟ್ನರ್ ಕರೆಂಟ್ ಅಕೌಂಟ್ ಅಲ್ಸೋ ದೇರ್ ಶುಡ್ ಬಿ 2 ಅಮೌಂಟ್ ಕಾಲಮ್ಸ್ ಇನ್ ಕ್ರೆಡಿಟ್ ಸೈಡ್ ಅಂಡ್ ಡೆಬಿಟ್ ಸೈಡ್. ಪಾರ್ಟ್ನರ್ಸ್ ಕರೆಂಟ್ ಅಕೌಂಟ್ ಅಲ್ಲಿ ಕೂಡ ಡೆಬಿಟ್ ಸೈಡ್ 2 ಕಾಲಮ್, ಕ್ರೆಡಿಟ್ ಸೈಡ್ 2 ಅಮೌಂಟ್ ಕಾಲಮ್ ಇರಬೇಕು. ಯಾಕಂದ್ರೆ 2 ಪಾರ್ಟ್ನರ್ಸ್ ಇಸ್ ಗಿವನ್, 2 ಪಾರ್ಟ್ನರ್ ಅನ್ನು ಕೊಟ್ಟಿದ್ದಾರೆ. ಆ ಕಾರಣಕ್ಕಾಗಿ ಪರ್ಟಿಕ್ಯುಲರ್ ಸಮೀರ್ ರುಪೀಸ್, ಯಾಸ್ಮಿನ್ ರುಪೀಸ್, ಪರ್ಟಿಕ್ಯುಲರ್ಸ್ ಸಮೀರ್ ರುಪೀಸ್, ಯಾಸ್ಮಿನ್ ರುಪೀಸ್. ನೆಕ್ಸ್ಟ್ ನಾವ್ ಯಾರು ಪ್ರಿಪೇರ್ ದ ಪಾರ್ಟ್ನರ್ಸ್ ಕರೆಂಟ್ ಅಕೌಂಟ್, ಪಾರ್ಟ್ನರ್ಸ್ ಕರೆಂಟ್, ಈಗ ನಾವು ಪಾರ್ಟ್ನರ್ಸ್ ಕರೆಂಟ್ ಅಕೌಂಟ್ ಅನ್ನು ಪ್ರಿಪೇರ್ ಮಾಡ್ತಿದ್ದೇವೆ. ವಿ ಸ್ಟಡೀಡ್, ನಾವು ಕಲ್ತಿದ್ದೇವೆ, ಎಕ್ಸೆಪ್ಟ್ ಓಪನಿಂಗ್ ಕ್ಯಾಪಿಟಲ್ ಕಾಂಟ್ರಿಬ್ಯೂಟ್ ಪಾರ್ಟ್ನರ್, ಅಡಿಷನಲ್ ಕ್ಯಾಪಿಟಲ್ ಕಾಂಟ್ರಿಬ್ಯೂಟ್ ಬೈ ಪಾರ್ಟ್ನರ್ ಅಂಡ್ ವಿಡ್ರಾವಲ್ ಆಫ್ ಕ್ಯಾಪಿಟಲ್ ಮೇಡ್ ಬೈ ದ ಪಾರ್ಟ್ನರ್. ಪಾಲುದಾರರು ಹೂಡಿಕೆ ಮಾಡಿದ ಆರಂಭಿಕ ಬಂಡವಾಳ, ಪಾಲುದಾರರು ಹೂಡಿಕೆ ಮಾಡಿದ ಹೆಚ್ಚುವರಿ ಬಂಡವಾಳ, ಪಾಲುದಾರರು ಹಿಂಪಡೆದುಕೊಂಡ ಬಂಡವಾಳ, ಇವುಗಳನ್ನ ಬಿಟ್ಟು ರಿಮೈನಿಂಗ್ ಆಲ್ ಟ್ರಾನ್ಸಾಕ್ಷನ್ ರಿಲೇಟಿಂಗ್ ದ ಪಾರ್ಟ್ನರ್, ಪಾಲುದಾರಿಗೆ ಸಂಬಂಧಪಟ್ಟ ಉಳಿದೆಲ್ಲ ಟ್ರಾನ್ಸಾಕ್ಷನ್ ಗಳನ್ನು ರೆಕಾರ್ಡ್ ಇನ್ ದ ಪಾರ್ಟ್ನರ್ಸ್ ಕರೆಂಟ್ ಅಕೌಂಟ್ ಇನ್ ಫಿಕ್ಸ್ಡ್ ಕ್ಯಾಪಿಟಲ್ ಮೆಥಡ್. ಸ್ಥಿರ ಬಂಡವಾಳ ವಿಧಾನದಲ್ಲಿ ಪಾಲುದಾರರ ಚಾಲ್ತಿ ಖಾತೆಯಲ್ಲಿ ಬರೆಯಲಾಗುತ್ತದೆ ಎಂದು ನಾವು ಕಲ್ತಿದ್ದೇವೆ. ಅಲ್ಲ, ಎಕ್ಸೆಪ್ಟ್ ದೀಸ್ 3 ಟ್ರಾನ್ಸಾಕ್ಷನ್, ಈ 3 ಟ್ರಾನ್ಸಾಕ್ಷನ್ ಗಳು ಬಿಟ್ಟು ಉಳಿದ ಟ್ರಾನ್ಸಾಕ್ಷನ್ ಗಳು ಯಾವ್ದಂದ್ರೆ, ಫಸ್ಟ್ ಒನ್ ಇಂಟ್ರೆಸ್ಟ್ ಆನ್ ಕ್ಯಾಪಿಟಲ್, ಬಂಡವಾಳದ ಮೇಲಿನ ಬಡ್ಡಿ, ಬಂಡವಾಳದ ಮೇಲಿನ ಬಡ್ಡಿ. ಇಂಟ್ರೆಸ್ಟ್ ಆನ್ ಕ್ಯಾಪಿಟಲ್ ಶುಡ್ ಬಿ ರೆಕಾರ್ಡ್ ಇನ್ ಪಾರ್ಟ್ನರ್ಸ್ ಕರೆಂಟ್ ಅಕೌಂಟ್ ಇನ್ ಫಿಕ್ಸ್ಡ್ ಕ್ಯಾಪಿಟಲ್ ಮೆಥಡ್. ಸ್ಥಿರ ಬಂಡವಾಳ ವಿಧಾನದಲ್ಲಿ ಬಂಡವಾಳದ ಮೇಲಿನ ಬಡ್ಡಿಯನ್ನು ಪಾಲುದಾರ ಚಾಲ್ತಿ ಖಾತೆಯಲ್ಲಿ ಬರೀಬೇಕು. ಟು ರೆಕಾರ್ಡ್ ಇಟ್, ಅದನ್ನು ರೆಕಾರ್ಡ್ ಮಾಡೋದಕ್ಕಾಗಿ ವೆಡ್ ಮೇಕ್ ಎಂಟ್ರಿ ಇನ್ ದ ಕ್ರೆಡಿಟ್ ಸೈಡ್. ನಾವು ಕ್ರೆಡಿಟ್ ಸೈಡ್ ಎಂಟ್ರಿ ಮಾಡಬೇಕು. ವೆಡ್ ರೈಟ್ ಬೈ ಇಂಟ್ರೆಸ್ಟ್ ಆನ್ ಕ್ಯಾಪಿಟಲ್ ಅಕೌಂಟ್, ನಾವು ಬೈ ಇಂಟ್ರೆಸ್ಟ್ ಆನ್ ಕ್ಯಾಪಿಟಲ್ ಅಕೌಂಟ್ ಅಂತ ಬರೀಬೇಕು. ಸ್ಟೂಡೆಂಟ್ಸ್, ವಿದ್ಯಾರ್ಥಿಗಳೇ,
ಇಲ್ಲಿ ರೇಟ್ ಆಫ್ ಇಂಟ್ರೆಸ್ಟ್ ಆನ್ ಪಾರ್ಟ್ನರ್ಸ್ ಕ್ಯಾಪಿಟಲ್ ಗಿವನ್, ಇಲ್ಲಿ ಪಾಲುದಾರ ಬಂಡವಾಳ ಮೇಲಿನ ಬಡ್ಡಿಯ ದರವನ್ನು ಕೊಟ್ಟಿದ್ದಾರೆ, ಅಮೌಂಟ್ ಆಫ್ ಇಂಟ್ರೆಸ್ಟ್ ಆನ್ ಕ್ಯಾಪಿಟಲ್ ನಾಟ್ ಗಿವನ್. ಪಾಲುದಾರ ಬಂಡವಾಳದ ಮೇಲಿನ ಬಡ್ಡಿಯ ಮೊತ್ತವನ್ನು ಕೊಡಲಿಲ್ಲ. ಅಮೌಂಟ್ ಆಫ್ ಇಂಟ್ರೆಸ್ಟ್ ಆನ್ ಪಾರ್ಟ್ನರ್ಸ್ ಕ್ಯಾಪಿಟಲ್ ವೇಡ್ ಕ್ಯಾಲ್ಕುಲೇಟ್, ಪಾಲುದಾರ ಬಂಡವಾಳದ ಮೇಲಿನ ಬಡ್ಡಿಯ ಮೊತ್ತವನ್ನು ನಾವು ಕ್ಯಾಲ್ಕುಲೇಟ್ ಮಾಡಬೇಕು. ಸೊ ವರ್ಕಿಂಗ್ ನೋಟ್, ಕ್ಯಾಲ್ಕುಲೇಷನ್ ಆಫ್ ಇಂಟ್ರೆಸ್ಟ್ ಆನ್ ಕ್ಯಾಪಿಟಲ್, ಬಂಡವಾಳದ ಮೇಲಿನ ಬಡ್ಡಿಯ ಲೆಕ್ಕಾಚಾರ. ಸ್ಟೂಡೆಂಟ್ಸ್, ಹಿಯರ್ ಇಂಟ್ರೆಸ್ಟ್ ಆನ್ ಪಾರ್ಟ್ನರ್ಸ್ ಕ್ಯಾಪಿಟಲ್, ಪಾಲುದಾರ ಬಂಡವಾಳದ ಮೇಲೆ ಬಡ್ಡಿಯನ್ನು ವೇಡ್ ಕ್ಯಾಲ್ಕುಲೇಟ್ ನಾವು ಕ್ಯಾಲ್ಕುಲೇಟ್ ಮಾಡಬೇಕು. ವೈಲ್ ಕ್ಯಾಲ್ಕುಲೇಟಿಂಗ್ ದ ಇಂಟ್ರೆಸ್ಟ್ ಆನ್ ಪಾರ್ಟ್ನರ್ಸ್ ಕ್ಯಾಪಿಟಲ್, ಪಾಲುದಾರ ಬಂಡವಾಳದ ಮೇಲೆ ಬಡ್ಡಿಯನ್ನು ಕ್ಯಾಲ್ಕುಲೇಟ್ ಮಾಡುವಾಗ ವೇರ್ ಟು ಕನ್ಸಿಡರ್ ತ್ರೀ ಟೈಪ್ಸ್ ಆಫ್ ಕ್ಯಾಪಿಟಲ್. ನಾವು ಮೂರು ವಿಧದ ಬಂಡವಾಳವನ್ನು ಪರಿಗಣನೆಗೆ ತೆಗೆದುಕೊಳ್ಬೇಕು. ದಟ್ ಇಸ್ ಫಸ್ಟ್ ಒನ್ ಓಪನಿಂಗ್ ಕ್ಯಾಪಿಟಲ್, ಸೆಕೆಂಡ್ ಒನ್ ಎಡಿಷನಲ್ ಕ್ಯಾಪಿಟಲ್, ಥರ್ಡ್ ಒನ್ ವಿಡ್ರಾವಲ್ ಆಫ್ ಕ್ಯಾಪಿಟಲ್ ಮೇಡ್ ಬೈ ದ ಪಾರ್ಟ್ನರ್. ಇಲ್ಲಿ ಪಾಲುದಾರರ ಬಂಡವಾಳದ ಮೇಲೆ ಬಡ್ಡಿಯನ್ನು ನಾವು ಕ್ಯಾಲ್ಕುಲೇಟ್ ಮಾಡಬೇಕು. ಪಾಲುದಾರರ ಬಂಡವಾಳದ ಮೇಲಿನ ಬಡ್ಡಿಯನ್ನು ಕ್ಯಾಲ್ಕುಲೇಟ್ ಮಾಡುವಾಗ ನಾವು ಮೂರು ವಿಧದ ಬಂಡವಾಳವನ್ನು ಪರಿಗಣನೆ ತೆಗೆದುಕೊಳ್ಬೇಕು. ಅದರಲ್ಲಿ ಫಸ್ಟ್ ಒನ್ ಯಾವುದು? ಆರಂಭಿಕ ಬಂಡವಾಳ, ಎರಡನೇದು ಹೆಚ್ಚುವರಿ ಬಂಡವಾಳ, ಮೂರನೇದು ಹಿಂಪಡೆದುಕೊಂಡ ಬಂಡವಾಳ. ಈ ಮೂರು ವಿಧದ ಬಂಡವಾಳ ನಾವು ಪರಿಗಣನೆಗೆ ತೆಗೆದುಕೊಳ್ಬೇಕು. ನೆಕ್ಸ್ಟ್ ನೆಕ್ಸ್ಟ್ ಆನ್ ದಿ ಓಪನಿಂಗ್ ಕ್ಯಾಪಿಟಲ್, ಆನ್ ದಿ ಓಪನಿಂಗ್ ಕ್ಯಾಪಿಟಲ್ ಆರಂಭಿಕ ಬಂಡವಾಳದ ಮೇಲೆ ವೇಡ್ ಕ್ಯಾಲ್ಕುಲೇಟ್ ದ ಇಂಟ್ರೆಸ್ಟ್ ಫಾರ್ ಫುಲ್ ಇಯರ್. ನಾವು ಇಡೀ ವರ್ಷಕ್ಕೆ ಬಂಡವಾಳ ಕ್ಯಾಲ್ಕುಲೇಟ್ ಮಾಡಬೇಕು. ಆರಂಭಿಕ ಬಂಡವಾಳದ ಮೇಲೆ ನಾವು ಇಡೀ ವರ್ಷಕ್ಕೆ ಬಡ್ಡಿಯನ್ನು ಕ್ಯಾಲ್ಕುಲೇಟ್ ಮಾಡಬೇಕು, ಸಾರಿ ಬಡ್ಡಿಯನ್ನು ಕ್ಯಾಲ್ಕುಲೇಟ್ ಮಾಡಬೇಕು. ಆನ್ ದ ಎಡಿಷನಲ್ ಕ್ಯಾಪಿಟಲ್ ವೇಡ್ ಕ್ಯಾಲ್ಕುಲೇಟ್ ದ ಇಂಟ್ರೆಸ್ಟ್ ಫ್ರಮ್ ದ ಡೇಟ್ ಆಫ್ ಇಂಟ್ರೊಡಕ್ಷನ್ ಆಫ್ ಎಡಿಷನಲ್ ಕ್ಯಾಪಿಟಲ್ ಟಿಲ್ ದ ಎಂಡ್ ಆಫ್ ದ ಅಕೌಂಟಿಂಗ್ ಇಯರ್. ಹೆಚ್ಚುವರಿ ಬಂಡವಾಳ ಏನು ಪಾಲುದಾರ ಹೂಡಿಕೆ ಮಾಡಿದೆ ಅದರ ಮೇಲೆ ನಾವು ಬಡ್ಡಿಯನ್ನು ಹೆಚ್ಚುವರಿ ಬಂಡವಾಳವನ್ನು ಹೂಡಿಕೆ ಮಾಡಿದಿಂದ ಹಿಡಿದು ವರ್ಷದ ಕೊನೆಯವರೆಗೆ ಕ್ಯಾಲ್ಕುಲೇಟ್ ಮಾಡಬೇಕು. ನಂತರ ಆನ್ ದ ವಿಡ್ರಾವಲ್ ಆಫ್ ಕ್ಯಾಪಿಟಲ್ ಮೇಡ್ ಬೈ ದ ಪಾರ್ಟ್ನರ್, ಪಾಲುದಾರ ಏನು ಬಂಡವಾಳ ಹಿಂಪಡೆದುಕೊಂಡಿದ್ದಾರೆ ಅದರ ಮೇಲೆ ವೇಡ್ ಕ್ಯಾಲ್ಕುಲೇಟ್ ದ ಇಂಟ್ರೆಸ್ಟ್ ಫ್ರಮ್ ದ ಡೇಟ್ ಆಫ್ ಡ್ರಾಯಿಂಗ್ಸ್ ಟಿಲ್ ದ ಎಂಡ್ ಆಫ್ ದ ಅಕೌಂಟಿಂಗ್ ಇಯರ್. ಅದರ ಮೇಲೆ ನಾವು ಬಡ್ಡಿಯನ್ನು ವಿಡ್ರಾವಲ್ ಮಾಡಿದ ದಿನದಿಂದ ಹಿಡಿದು ವರ್ಷದ ಕೊನೆಯವರೆಗೆ ಬಡ್ಡಿಯನ್ನು ಕ್ಯಾಲ್ಕುಲೇಟ್ ಮಾಡಬೇಕು. ನೆಕ್ಸ್ಟ್, ದ ಇಂಟ್ರೆಸ್ಟ್ ಆನ್ ವಿಡ್ರಾವಲ್ ಆಫ್ ಕ್ಯಾಪಿಟಲ್ ಮೇಡ್ ಬೈ ದ ಪಾರ್ಟ್ನರ್ಸ್, ಪಾಲುದಾರರು ಹಿಂಪಡೆದುಕೊಂಡ ಬಂಡವಾಳದ ಮೇಲಿನ ಬಡ್ಡಿ ಏನಿದೆ ಇಟ್ ಶುಡ್ ಬಿ ಡಿಡಕ್ಟೆಡ್, ಅದನ್ನು ಡಿಡಕ್ಟ್ ಮಾಡಬೇಕು, ಕಳೆಯಬೇಕು ಫ್ರಮ್ ದ ಗ್ರ್ಯಾಂಡ್ ಟೋಟಲ್ ಆಫ್ ಇಂಟ್ರೆಸ್ಟ್ ಆನ್ ಓಪನಿಂಗ್ ಕ್ಯಾಪಿಟಲ್ ಅಂಡ್ ಇಂಟ್ರೆಸ್ಟ್ ಆನ್ ಎಡಿಷನಲ್ ಕ್ಯಾಪಿಟಲ್. ಆರಂಭಿಕ ಬಂಡವಾಳದ ಮೇಲಿನ ಬಡ್ಡಿ ಮತ್ತು ಹೆಚ್ಚುವರಿ ಬಂಡವಾಳದ ಮೇಲಿನ ಬಡ್ಡಿ ಏನಿದೆ ಅದರಿಂದ ಆರಂಭಿಕ ಬಂಡವಾಳದ ಮೇಲಿನ ಬಡ್ಡಿ ಮತ್ತು ಹೆಚ್ಚುವರಿ ಬಂಡವಾಳದ ಮೇಲಿನ ಬಡ್ಡಿ ಏನಿದೆ ಅದರ ಒಟ್ಟು ಮೊತ್ತದಿಂದ ಇಂಟ್ರೆಸ್ಟ್ ಆನ್ ವಿಡ್ರಾವಲ್ ಆಫ್ ಕ್ಯಾಪಿಟಲ್ ಶುಡ್ ಬಿ ಡಿಡಕ್ಟೆಡ್. ಹಿಂಪಡೆದುಕೊಂಡ ಬಂಡವಾಳದ ಮೇಲಿನ ಬಡ್ಡಿಯನ್ನು ಲೆಸ್ ಮಾಡಬೇಕು. ಅಂಡರ್ಸ್ಟುಡ್? ನೆಕ್ಸ್ಟ್, ಇನ್ ದಿಸ್ ಪ್ರಾಬ್ಲಮ್, ಈ ಪ್ರಾಬ್ಲಮ್ ನಲ್ಲಿ ಇನ್ಫಾರ್ಮೇಶನ್ ಅಬೌಟ್ ಟೂ ಪಾರ್ಟ್ನರ್ಸ್ ಗಿವನ್, ಈ ಪ್ರಾಬ್ಲಮ್ ನಲ್ಲಿ ಎರಡು ಪಾಲುದಾರರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆದ್ದರಿಂದ ವೇಡ್ ಕ್ಯಾಲ್ಕುಲೇಟ್ ದ ಇಂಟ್ರೆಸ್ಟ್ ಆನ್ ಕ್ಯಾಪಿಟಲ್ ಆಫ್ ಬೋತ್ ದ ಪಾರ್ಟ್ನರ್ಸ್. ನಾವು ಇಬ್ಬರು ಪಾಲುದಾರರ ಬಂಡವಾಳದ ಮೇಲೆ ಬಡ್ಡಿಯನ್ನು ಕ್ಯಾಲ್ಕುಲೇಟ್ ಮಾಡಬೇಕು. ಇಂಟ್ರೆಸ್ಟ್ ಆನ್ ಕ್ಯಾಪಿಟಲ್ ಆಫ್ ಸಮೀರ್ನ ಬಂಡವಾಳದ ಮೇಲಿನ ಬಡ್ಡಿ ನೋಡಿ. ಇಲ್ಲಿ ಇನ್ ದಿಸ್ ಪ್ರಾಬ್ಲಮ್, ಈ ಪ್ರಾಬ್ಲಮ್ ರಿಲೇಟಿಂಗ್ ಟು ಈಚ್ ಪಾರ್ಟ್ನರ್, ಪ್ರತಿ ಪಾಲುದಾರ ಸಂಬಂಧಪಟ್ಟ ಓನ್ಲಿ ಟೂ ಕ್ಯಾಪಿಟಲ್ಸ್ ಗಿವನ್, ಕೇವಲ ಎರಡು ಕ್ಯಾಪಿಟಲ್ ಮಾತ್ರ ಕೊಟ್ಟಿದ್ದಾರೆ, ದಟ್ ಇಸ್ ಓಪನಿಂಗ್ ಕ್ಯಾಪಿಟಲ್ ಅಂಡ್ ಎಡಿಷನಲ್ ಕ್ಯಾಪಿಟಲ್. ಓಪನಿಂಗ್ ಕ್ಯಾಪಿಟಲ್ ಮತ್ತೆ ಎಡಿಷನಲ್ ಕ್ಯಾಪಿಟಲ್ ಮಾತ್ರ ಕೊಟ್ಟಿದ್ದಾರೆ. ವಿಡ್ರಾವಲ್ ಆಫ್ ಕ್ಯಾಪಿಟಲ್ ಮೇಡ್ ಬೈ ದ ಪಾರ್ಟ್ನರ್ ಇಸ್ ನಾಟ್ ಗಿವನ್, ಪಾಲುದಾರ ಹಿಂಪಡೆದುಕೊಂಡ ಬಂಡವಾಳ ಕೊಡಲಿಲ್ಲ. ಆದ್ದರಿಂದ ಹಿಯರ್ ವಿ ರಿಕ್ವೆಸ್ಟ್ ಕ್ಯಾಪಿಟಲ್, ಸರಿ, ಹಿಯರ್ ವಿ ಆರ್ ರಿಕ್ವೈರ್ಡ್ ಟು ಕ್ಯಾಲ್ಕುಲೇಟ್ ಇಂಟ್ರೆಸ್ಟ್ ಓನ್ಲಿ ಆನ್ ಓಪನಿಂಗ್ ಕ್ಯಾಪಿಟಲ್ ಅಂಡ್ ಎಡಿಷನಲ್ ಕ್ಯಾಪಿಟಲ್. ಇಲ್ಲಿ ನಾವು ಕೇವಲ ಓಪನಿಂಗ್ ಕ್ಯಾಪಿಟಲ್ ಮತ್ತೆ ಎಡಿಷನಲ್ ಕ್ಯಾಪಿಟಲ್ ಏನಿದೆ ಅವುಗಳ ಮೇಲೆ ಮಾತ್ರ ಬಡ್ಡಿಯನ್ನು ಕ್ಯಾಲ್ಕುಲೇಟ್ ಮಾಡ್ಲಿಕ್ಕೆ ಇರೋದು. ಫಸ್ಟ್ ಒನ್ ಇಂಟ್ರೆಸ್ಟ್ ಆನ್ ಕ್ಯಾಪಿಟಲ್ ಆಫ್ ಸಮೀರ್, ಸಮೀರ್ನ ಬಂಡವಾಳದ ಮೇಲೆ ಬಡ್ಡಿ. ಅಂಡರ್ ದಟ್ ಫಸ್ಟ್ ಒನ್ ಆನ್ ಓಪನಿಂಗ್ ಕ್ಯಾಪಿಟಲ್, ಆರಂಭಿಕ ಬಂಡವಾಳದ ಮೇಲೆ ಬಡ್ಡಿ. ಓಪನಿಂಗ್ ಕ್ಯಾಪಿಟಲ್ ಕಾಂಟ್ರಿಬ್ಯೂಟ್ ಬೈ ಸಮೀರ್ ಇಸ್ 15 lakh. ಸಮೀರ್ ಹೂಡಿಕೆ ಮಾಡಿದ ಆರಂಭಿಕ ಬಂಡವಾಳ 15 lakh ಇಂಟು ರೇಟ್ ಆಫ್ ಇಂಟ್ರೆಸ್ಟ್ 5%, 5/100, 15 lakh into 5/100, 75,000.
ನೆಕ್ಸ್ಟ್ ಆನ್ ಎಡಿಷನಲ್ ಕ್ಯಾಪಿಟಲ್, ಸಮೀರ್ ಹೂಡಿಕೆ ಮಾಡಿದ ಹೆಚ್ಚುವರಿ ಬಂಡವಾಳದ ಮೇಲಿನ ಬಡ್ಡಿ. ಎಡಿಷನಲ್ ಕ್ಯಾಪಿಟಲ್ ಕಾಂಟ್ರಿಬ್ಯೂಟ್ ಬೈ ದ ಸಮೀರ್ ಇಸ್ 3 ಲ್ಯಾಕ್ ಇಂಟು 5/100. ಸಮೀರ್ ಹೂಡಿಕೆ ಮಾಡಿದ ಹೆಚ್ಚುವರಿ ಬಂಡವಾಳ 3 ಲಕ್ಷ ರೂಪಾಯಿ ಇಂಟು ರೇಟ್ ಆಫ್ ಇಂಟ್ರೆಸ್ಟ್ 5/100. ನೆಕ್ಸ್ಟ್ ವಿದ್ಯಾರ್ಥಿಗಳೇ, ಐ ಆಲ್ರೆಡಿ ಟೋಲ್ಡ್, ನಾನು ಈಗಾಗಲೇ ಹೇಳಿದೆ, ಆನ್ ಎಡಿಷನಲ್ ಕ್ಯಾಪಿಟಲ್ ವೆರ್ ಕ್ಯಾಲ್ಕುಲೇಟ್ ದ ಇಂಟ್ರೆಸ್ಟ್ ಫ್ರಮ್ ದ ಡೇಟ್ ಆಫ್ ಇಂಟ್ರೊಡಕ್ಷನ್ ಆಫ್ ಎಡಿಷನಲ್ ಕ್ಯಾಪಿಟಲ್ ಟಿಲ್ ದ ಎಂಡ್ ಆಫ್ ದ ಅಕೌಂಟಿಂಗ್ ಇಯರ್. ಹೆಚ್ಚುವರಿ ಬಂಡವಾಳದ ಮೇಲೆ ನಾವು ಹೆಚ್ಚುವರಿ ಬಂಡವಾಳವನ್ನು ಹೂಡಿಕೆ ಮಾಡಿದ ದಿನದಿಂದ ಹಿಡಿದು ವರ್ಷದ ಕೊನೆಯವರೆಗೆ ಬಂಡವಾಳ ಮೇಲೆ ಬಡ್ಡಿಯನ್ನು ಕ್ಯಾಲ್ಕುಲೇಟ್ ಮಾಡಬೇಕಂತೇಳಿ. ಇಲ್ಲಿ ಎಡಿಷನಲ್ ಕ್ಯಾಪಿಟಲ್ ಕಾಂಟ್ರಿಬ್ಯೂಟ್ ಬೈ ದ ಪಾರ್ಟ್ನರ್ ಇಸ್ ಆನ್ July 1st. ಇಲ್ಲಿ ಪಾಲುದಾರರು ಹೆಚ್ಚುವರಿ ಬಂಡವಾಳವನ್ನು ಹೂಡಿಕೆ ಮಾಡಿದ ಯಾವಾಗ ಅಂತ ಹೇಳಿದ್ರೆ July 1st. ಫ್ರಮ್ ದ July 1st ಟಿಲ್ ದ ಎಂಡ್ ಆಫ್ ದ ಅಕೌಂಟಿಂಗ್ ಇಯರ್, ದಟ್ ಮೀನ್ಸ್ March 31st. July 1st ವರ್ಷದ ಕೊನೆಯವರೆಗೆ ಅಂದ್ರೆ March 31st ವರೆಗೆ ಔಟ್ ಸ್ಟ್ಯಾಂಡಿಂಗ್ ಮಂತ್ಸ್, ತಿಂಗಳುಗಳ ಗ್ಯಾಪ್ ಎಷ್ಟಿದೆ ಅಂತ ಹೇಳಿದ್ರೆ 9 months, 9 ತಿಂಗಳು. ಜುಲೈ, ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್, ಡಿಸೆಂಬರ್, ಜನವರಿ, ಫೆಬ್ರವರಿ, ಮಾರ್ಚ್, 9 ತಿಂಗಳ ಅವಧಿ ಇದೆ. ಈ ಅವಧಿಗೆ ಮಾತ್ರ ಕ್ಯಾಲ್ಕುಲೇಟ್ ಇಂಟ್ರೆಸ್ಟ್ ನಾವು ಬಡ್ಡಿಯನ್ನು ಕ್ಯಾಲ್ಕುಲೇಟ್ ಮಾಡಬೇಕು. ಸೊ ಇಂಟು 9/12, 3 ಲ್ಯಾಕ್ ಇಂಟು 5/100 ಇಂಟು 9/12, 11,250. ಟೋಟಲ್ ಇಂಟ್ರೆಸ್ಟ್ ಆನ್ ಕ್ಯಾಪಿಟಲ್ ಆಫ್ ಸಮೀರ್ 86,250. ನೆಕ್ಸ್ಟ್ ಇಂಟ್ರೆಸ್ಟ್ ಆನ್ ಕ್ಯಾಪಿಟಲ್ ಆಫ್ ಯಾಸ್ಮಿನ್, ಯಾಸ್ಮಿನ್ನ ಬಂಡವಾಳದ ಮೇಲೆ ಬಡ್ಡಿ. ಫಸ್ಟ್ ಒನ್ ಆನ್ ಓಪನಿಂಗ್ ಕ್ಯಾಪಿಟಲ್, ಆರಂಭಿಕ ಬಂಡವಾಳದ ಮೇಲೆ ಓಪನಿಂಗ್ ಕ್ಯಾಪಿಟಲ್ ಕಾಂಟ್ರಿಬ್ಯೂಟೆಡ್ ಬೈ ಯಾಸ್ಮಿನ್ ಇಸ್, ಯಾಸ್ಮಿನ್ ಹೂಡಿಕೆ ಮಾಡಿದ ಆರಂಭಿಕ ಬಂಡವಾಳ 10 ಲಕ್ಷ ರೂಪಾಯಿ ಇಂಟು ರೇಟ್ 5/100. ಇಂಟ್ರೆಸ್ಟ್ ಆನ್ ಓಪನಿಂಗ್ ಕ್ಯಾಪಿಟಲ್ 50,000, ಆರಂಭಿಕ ಬಂಡವಾಳದ ಮೇಲಿನ ಬಡ್ಡಿ 50,000 ರೂಪಾಯಿ. ನೋಡ್ಕೊಳ್ಳಿ, ಆನ್ ಓಪನಿಂಗ್ ಕ್ಯಾಪಿಟಲ್ ವೇರ್ ಕ್ಯಾಲ್ಕುಲೇಟ್ ಇಂಟ್ರೆಸ್ಟ್ ಫಾರ್ ಫುಲ್ ಇಯರ್, ಆರಂಭಿಕ ಬಂಡವಾಳದ ಮೇಲೆ ನಾವು ಇಡೀ ವರ್ಷಕ್ಕೆ ಬಡ್ಡಿಯನ್ನು ಕೇಳಬೇಕು. ಟೋಟಲ್ ಇಂಟ್ರೆಸ್ಟ್ ಆನ್ ಓಪನಿಂಗ್ ಕ್ಯಾಪಿಟಲ್ 50,000, ಆರಂಭಿಕ ಬಂಡವಾಳದ ಒಟ್ಟು ಬಡ್ಡಿ 50,000 ರೂಪಾಯಿ. ನೆಕ್ಸ್ಟ್ ಆನ್ ಎಡಿಷನಲ್ ಕ್ಯಾಪಿಟಲ್, ಹೆಚ್ಚುವರಿ ಬಂಡವಾಳದ ಮೇಲಿನ ಬಡ್ಡಿ. ಎಡಿಷನಲ್ ಕ್ಯಾಪಿಟಲ್ ಕಾಂಟ್ರಿಬ್ಯೂಟ್ ಬೈ ಯಾಸ್ಮಿನ್ ಇಸ್ 3 ಲ್ಯಾಕ್ ಇಂಟು ರೇಟ್ 5/100. ದೆನ್ ಆನ್ ದಿ ಎಡಿಷನಲ್ ಕ್ಯಾಪಿಟಲ್ ಇಂಟ್ರೆಸ್ಟ್ ಇಸ್ ಕ್ಯಾಲ್ಕುಲೇಟ್ ಫ್ರಮ್ ದ ಡೇಟ್ ಆಫ್ ಇಂಟ್ರೊಡಕ್ಷನ್ ಟಿಲ್ ದ ಎಂಡ್ ಆಫ್ ದಿ ಅಕೌಂಟಿಂಗ್ ಇಯರ್. ಫ್ರಮ್ ದ ಡೇಟ್ ಆಫ್ ಇಂಟ್ರೊಡಕ್ಷನ್ ಆಫ್ ಎಡಿಷನ್ ಕ್ಯಾಪಿಟಲ್ ಟಿಲ್ ದ ಎಂಡ್ ಆಫ್ ದಿ ಅಕೌಂಟಿಂಗ್ ಇಯರ್ ಔಟ್ ಸ್ಟ್ಯಾಂಡಿಂಗ್ ಮಂತ್ಸ್ ಇಸ್ 9 ಮಂತ್, ವಿ ಆರ್ ಆಲ್ರೆಡಿ ಕ್ಯಾಲ್ಕುಲೇಟ್ ಇಟ್. ಯಾಸ್ಮಿನ್ ಹೂಡಿಕೆ ಮಾಡಿದ ಹೆಚ್ಚುವರಿ ಬಂಡವಾಳ 3 ಲಕ್ಷ ರೂಪಾಯಿ, ಬಂಡವಾಳದ ಮೇಲೆ ಬಡ್ಡಿಯ ದರ 5%, ಸೊ 5/100. ನೆಕ್ಸ್ಟ್ ಹೆಚ್ಚುವರಿ ಬಂಡವಾಳದ ಮೇಲೆ ಬಡ್ಡಿಯನ್ನು ಹೂಡಿಕೆ ಮಾಡಿದ ದಿನದಿಂದ ಹಿಡಿದು ವರ್ಷದ ಕೊನೆಯವರೆಗೆ ಕ್ಯಾಲ್ಕುಲೇಟ್ ಮಾಡಲಾಗಿದೆ. ಇಲ್ಲಿ ಹೆಚ್ಚುವರಿ ಬಂಡವಾಳನ್ನು July 1st ಹೂಡಿಕೆ ಮಾಡಿದರೆ July 1st ಹಿಡಿದು March 31st ವರೆಗೆ ತಿಂಗಳುಗಳ ಅವಧಿ ಎಷ್ಟಿದೆ ಅಂದರೆ 9 ತಿಂಗಳು, ಸೊ 9/12. ಟೋಟಲ್ ಇಂಟ್ರೆಸ್ಟ್ ಆನ್ ಎಡಿಷನ್ ಕ್ಯಾಪಿಟಲ್ 7,500. ಟೋಟಲ್ ಇಂಟ್ರೆಸ್ಟ್ ಆನ್ ಕ್ಯಾಪಿಟಲ್ ಆಫ್ ಯಾಸ್ಮಿನ್, ಯಾಸ್ಮಿನ್ನ ಬಂಡವಾಳದ ಮೇಲೆ ಒಟ್ಟು ಬಡ್ಡಿ 57,500. ಈಗ ನಮಗೆ ಇಂಟ್ರೆಸ್ಟ್ ಆನ್ ಕ್ಯಾಪಿಟಲ್ ಆಫ್ ಸಮೀರ್ ಆ್ಯಂಡ್ ಯಾಸ್ಮಿನ್ ಸಿಕ್ಕಿತು. ನೆಕ್ಸ್ಟ್ ರೈಟ್ ಇಂದ ಪಾರ್ಟ್ನರ್ಸ್ ಕರೆಂಟ್ ಅಕೌಂಟ್, ಅದನ್ನು ಪಾರ್ಟ್ನರ್ಸ್ ಕರೆಂಟ್ ಅಕೌಂಟ್ ಅಲ್ಲಿ ಬರೀರಿ. ಟೋಟಲ್ ಇಂಟ್ರೆಸ್ಟ್ ಆನ್ ಸಮೀರ್ಸ್ ಕ್ಯಾಪಿಟಲ್ 86,500. ಟೋಟಲ್ ಇಂಟ್ರೆಸ್ಟ್ ಆನ್ ಯಾಸ್ಮಿನ್ಸ್ ಕ್ಯಾಪಿಟಲ್ ಇಸ್ 57,500. ಇದು ಇಂಟ್ರೆಸ್ಟ್ ಆನ್ ಕ್ಯಾಪಿಟಲ್ ರೆಕಾರ್ಡ್ ಮಾಡೋದ್ ಬಗ್ಗೆ. ನೆಕ್ಸ್ಟ್ ಇನ್ ದಿ ಪ್ರಾಬ್ಲಮ್ ಡ್ರಾಯಿಂಗ್ಸ್ ಇಸ್ ಗಿವನ್, ಡ್ರಾಯಿಂಗ್ಸ್ ಅನ್ನು ಕೊಟ್ಟಿದ್ದಾರೆ. ದ ಡ್ರಾಯಿಂಗ್ಸ್ ಮೇಲ್ ಬೈ ದ ಪಾರ್ಟ್ನರ್ ಶುಡ್ ಬಿ ರೆಕಾರ್ಡ್ ದ ಪಾರ್ಟ್ನರ್ಸ್ ಕರೆಂಟ್ ಅಕೌಂಟ್. ಪಾಲುದಾರರು ಮಾಡಿದ ಡ್ರಾಯಿಂಗ್ಸ್ ಅನ್ನು ಪಾರ್ಟ್ನರ್ಸ್ ಕರೆಂಟ್ ಅಕೌಂಟ್ ಅಲ್ಲಿ ಬರೀಬೇಕು. ಟು ರೆಕಾರ್ಡ್ ಇಟ್ ವೆರ್ ಮೇಕ್ ಎಂಟ್ರಿ ಇನ್ ದ ಡೆಬಿಟ್ ಸೈಡ್, ಅದರ ರೆಕಾರ್ಡ್ ಮಾಡೋದಕ್ಕಾಗಿ ನಾವು ಡೆಬಿಟ್ ಸೈಡ್ ಎಂಟ್ರಿ ಮಾಡಬೇಕು. ವೆರ್ ಟೂ ಡ್ರಾಯಿಂಗ್ಸ್ ಅಕೌಂಟ್, ನಾವು ಟೂ ಡ್ರಾಯಿಂಗ್ಸ್ ಅಕೌಂಟ್ ಅಂತೇಳಿ ಬರೀಬೇಕು. ದ ಡ್ರಾಯಿಂಗ್ಸ್ ಮೇಡ್ ಬೈ ಸಮೀರ್ ಇಸ್ 30,000, ಡ್ರಾಯಿಂಗ್ಸ್ ಮೇಡ್ ಬೈ ಯಾಸ್ಮಿನ್ ಇಸ್ 20,000. ನೆಕ್ಸ್ಟ್ ಇನ್ ದಿ ಪ್ರಾಬ್ಲಮ್ ಇಂಟ್ರೆಸ್ಟ್ ಆನ್ ಡ್ರಾಯಿಂಗ್ಸ್ ಇಸ್ ಗಿವನ್. ನಂತರ ಪ್ರಾಬ್ಲಮ್ ಇಂಟ್ರೆಸ್ಟ್ ಆನ್ ಡ್ರಾಯಿಂಗ್ಸ್ ಅನ್ನು ಕೊಟ್ಟಿದ್ದಾರೆ. ಇಂಟ್ರೆಸ್ಟ್ ಆನ್ ಡ್ರಾಯಿಂಗ್ ಶುಡ್ ಬಿ ರೆಕಾರ್ಡೆಡ್ ಇನ್ ದ ಪಾರ್ಟ್ನರ್ಸ್ ಕರೆಂಟ್ ಅಕೌಂಟ್. ಪಾಲುದಾರರ ಡ್ರಾಯಿಂಗ್ಸ್ ಮೇಲಿನ ಬಡ್ಡಿಯನ್ನು ಪಾರ್ಟ್ನರ್ಸ್ ಕರೆಂಟ್ ಅಕೌಂಟ್ ರೆಕಾರ್ಡ್ ಮಾಡಬೇಕು. ಶುಡ್ ಬಿ ರೆಕಾರ್ಡ್ ಇನ್ ದ ಡೆಬಿಟ್ ಸೈಡ್, ಅದನ್ನು ಡೆಬಿಟ್ ಸೈಡ್ ರೆಕಾರ್ಡ್ ಮಾಡಬೇಕು. ಟು ರೆಕಾರ್ಡ್ ಇಟ್ ವೆರ್ ಇಂಟ್ರೆಸ್ಟ್ ಆನ್ ಡ್ರಾಯಿಂಗ್ಸ್ ಅಕೌಂಟ್, ಅದನ್ನು ರೆಕಾರ್ಡ್ ಮಾಡೋದಾಗಿ ನಾವು ಟು ಇಂಟ್ರೆಸ್ಟ್ ಆನ್ ಡ್ರಾಯಿಂಗ್ಸ್ ಅಕೌಂಟ್ ಅಂತೇಳಿ ಡೆಬಿಟ್ಸ್ ಅಲ್ಲಿ ಬರೀಬೇಕು. ಇಂಟ್ರೆಸ್ಟ್ ಆನ್ ಡ್ರಾಯಿಂಗ್ಸ್ ಆಫ್ ಸಮೀರ್ 8,800, ಇಂಟ್ರೆಸ್ಟ್ ಆನ್ ಡ್ರಾಯಿಂಗ್ಸ್ ಆಫ್ ಯಾಸ್ಮಿನ್ 1,200. ನೆಕ್ಸ್ಟ್ ಇನ್ ಎ ಪ್ರಾಬ್ಲಮ್ ಸ್ಯಾಲರೀಸ್ ಗಿವನ್. ನಂತರ ಪ್ರಾಬ್ಲಮ್ ಸ್ಯಾಲರಿ ಕೊಟ್ಟರೆ ಪಾರ್ಟ್ನರ್ ಸ್ಯಾಲರಿ, ಪಾಲುದಾರರ ವೇತನ ಇದೆ, ಇಟ್ ಶುಡ್ ಬಿ ರೆಕಾರ್ಡೆಡ್ ಇನ್ ಪಾರ್ಟ್ನರ್ಸ್ ಕರೆಂಟ್ ಅಕೌಂಟ್ ಇನ್ ಫಿಕ್ಸ್ಡ್ ಕ್ಯಾಪಿಟಲ್ ಮೆಥಡ್. ಅದನ್ನು ಸ್ಥಿರ ಬಂಡವಾಳ ವಿಧಾನದಲ್ಲಿ ಪಾರ್ಟ್ನರ್ಸ್ ಕರೆಂಟ್ ಅಕೌಂಟ್ ಅಲ್ಲಿ ಬರೀಬೇಕು.
ಟು ರೆಕಾರ್ಡ್ ಇಟ್ ಬಟ್ ಮೇಕ್ ಎಂಟರ್ ಇನ್ ಫೇಸ್ ಸೈಡ್. ಅದು ರೆಕಾರ್ಡ್ ಮಾಡೋದಕ್ಕಾಗಿ ನಾವು ಎಂಟರ್ ಫೇಸ್ ಸೈಡ್ ಅಲ್ಲಿ ಮಾಡ್ಬೇಕು. ಸಮೀರ್ ಸ್ಯಾಲ್ರಿ 20,000, ಯಾಸ್ಮಿನ್ ಸ್ಯಾಲ್ರಿ ನಿಲ್. ಸಮೀರ್ ನ ವೇತನ 20,000, ಯಾಸ್ಮಿನ್ ನ ವೇತನ 0. ನೆಕ್ಸ್ಟ್ ಇನ್ ದಿ ಪ್ರಾಬ್ಲಮ್ ಕಮಿಷನ್ ಇಸ್ ಗಿವನ್. ನಂತರ ಪ್ರಾಬ್ಲಮ್ ಅಲ್ಲಿ ಕಮಿಷನ್ ಕೊಟ್ಟಿದ್ದಾರೆ. ಸ್ಟೂಡೆಂಟ್ಸ್ ಇಟ್ ಶುಡ್ ಬಿ ನೋಟೆಡ್, ಇದು ನಿಮಗೆ ಗೊತ್ತಿರಬೇಕು, ಪಾರ್ಟ್ನರ್ಸ್ ಕಮಿಷನ್ ಆಲ್ಸೋ ರೆಕಾರ್ಡ್ ಇನ್ ದ ಪಾರ್ಟ್ನರ್ಸ್ ಕರೆಂಟ್ ಅಕೌಂಟ್ ಇನ್ ದಿ ಫಿಕ್ಸ್ಡ್ ಕ್ಯಾಪಿಟಲ್ ಮೆಥಡ್. ಪಾಲುದಾರರ ಕಮಿಷನ್ ಅನ್ನು ಕೂಡ ಸ್ಥಿರ ಬಂಡವಾಳದಲ್ಲಿ ಪಾರ್ಟ್ನರ್ಸ್ ಕರೆಂಟ್ ಅಕೌಂಟ್ ರೆಕಾರ್ಡ್ ಮಾಡಲಾಗ್ತದೆ. ಟು ರೆಕಾರ್ಡ್ ಇಟ್, ಅದನ್ನು ರೆಕಾರ್ಡ್ ಮಾಡೋದಕ್ಕೆ ಬೆಟ್ ಮೇಕ್ ಎಂಟ್ರಿ ಇಂದ ಕ್ರೇಸ್ ಸೈಡ್. ನಾವು ಕ್ರೇಸ್ ಅಲ್ಲಿ ಎಂಟ್ರಿ ಮಾಡಬೇಕು. ಬೆಟ್ ರೈಟ್ ಬೈ ಕಮಿಷನ್ ಅಕೌಂಟ್, ನಾವು ಬೈ ಕಮಿಷನ್ ಅಕೌಂಟ್ ಬರಬೇಕು. ಸಮೀರ್ಸ್ ಕಮಿಷನ್ 10,000, ಯಾಸ್ಮಿನ್ಸ್ ಕಮಿಷನ್ 7,000. ನೆಕ್ಸ್ಟ್ ಇನ್ ಪ್ರಾಬ್ಲಮ್ ಪಾರ್ಟ್ನರ್ ಶೇರ್ ಆಫ್ ಲಾಸ್ ಇಸ್ ಗಿವನ್. ಪಾಲುದಾರ ಪಾಲಿನ ನಷ್ಟವನ್ನು ಕೊಟ್ಟಿದ್ದಾರೆ. ದ ಪಾರ್ಟ್ನರ್ ಶೇರ್ ಆಫ್ ಪ್ರಾಫಿಟ್ ಆರ್ ಲಾಸ್ ಶುಡ್ ಬಿ ರೆಕಾರ್ಡೆಡ್ ಇನ್ ದ ಪಾರ್ಟ್ನರ್ಸ್ ಕರೆಂಟ್ ಅಕೌಂಟ್ ಇನ್ ಫಿಕ್ಸ್ಡ್ ಕ್ಯಾಪಿಟಲ್ ಮೆಥಡ್. ಪಾಲುದಾರ ಪಾಲಿನ ಪ್ರಾಫಿಟ್ ಅಥವಾ ನಷ್ಟವನ್ನು ಸ್ಥಿರ ಬಂಡವಾಳ ವಿಧಾನದಲ್ಲಿ ಪಾಲುದಾರರ ಚಾಲ್ತಿ ಖಾತೆಯಲ್ಲಿ ನಮೂದು ಮಾಡಬೇಕು. ಇಫ್ ಪಾರ್ಟ್ನರ್ ಶೇರ್ ಆಫ್ ಪ್ರಾಫಿಟ್ ಇಸ್ ಗಿವನ್, ಒಂದು ವೇಳೆ ಪಾಲುದಾರರ ಪಾಲಿನ ಪ್ರಾಫಿಟ್ ಕೊಟ್ಟರೆ ಇಟ್ ಶುಡ್ ಬಿ ರೆಕಾರ್ಡ್ ಕ್ರೆಡಿಟ್ ಸೈಡ್. ಅದನ್ನು ಕ್ರೆಡಿಟ್ ಸೈಡ್ ಬರಬೇಕು. ಟು ರೆಕಾರ್ಡ್ ಬೈ ಪ್ರಾಫಿಟ್ ಲಾಸ್ ಸೆಪರೇಟ್ ಅಕೌಂಟ್, ಅದನ್ನು ಪಾಲುದಾರ ಚಾಲ್ತಿ ಖಾತೆ ಕ್ರೇಸಲ್ಲಿ ಬರಬೇಕು. ಅದನ್ನು ನಮೂದು ಮಾಡೋದಕ್ಕಾಗಿ ನಾವು ಬೈ ಪ್ರಾಫಿಟ್ ಅಂಡ್ ಲಾಸ್ ಅಪ್ರಾಪ್ಷನ್ ಅಕೌಂಟ್ ಬರೀಬೇಕು. ಇಫ್ ಪಾರ್ಟ್ನರ್ ಶೇರ್ ಆಫ್ ಲಾಸ್ ಇಸ್ ಗಿವನ್, ಪಾಲುದಾರ ಪಾಲಿನ ನಷ್ಟವನ್ನು ಕೊಟ್ಟರೆ ರೆಕಾರ್ಡ್ ಇನ್ ದ ಡೆಬಿಟ್ ಸೈಡ್, ಅದನ್ನು ಡೆಬಿಟ್ ಸೈಡ್ ಅಲ್ಲಿ ಬರೀಬೇಕು. ಟು ರೆಕಾರ್ಡ್ ಇಟ್, ಅದನ್ನು ರೆಕಾರ್ಡ್ ಮಾಡೋದಕ್ಕೆ ರೈಟ್ ಟು ಪ್ರಾಫಿಟ್ ಲಾಸ್ ಅಪ್ರಾಪ್ರೇಷನ್ ಅಕೌಂಟ್. ನಾವು ಟು ಪ್ರಾಫಿಟ್ ಲಾಸ್ ಅಪ್ರಾಪ್ಷನ್ ಅಕೌಂಟ್ ಬರೀಬೇಕು. ಹಿಯರ್ ಪಾರ್ಟ್ನರ್ ಶೇರ್ ಆಫ್ ಲಾಸ್ ಇಸ್ ಗಿವನ್, ಇಲ್ಲಿ ಪಾರ್ಟ್ನರ್ನ ಪಾಲಿನ ನಷ್ಟವನ್ನು ಕೊಟ್ಟಿದ್ದಾರೆ. ಟು ರೆಕಾರ್ಡ್ ಇಟ್ ಬಟ್ ಮೇಕ್ ಎಂಟ್ರಿ ಇನ್ ದ ಡೆಬಿಟ್ ಸೈಡ್, ಅದನ್ನು ರೆಕಾರ್ಡ್ ಮಾಡೋದಕ್ಕೆ ನಾವು ಎಂಟ್ರಿಯನ್ನು ಡೆಬಿಟ್ ಸೈಡ್ ಮಾಡಬೇಕು. ರೈಟ್ ಟು ಪ್ರಾಫಿಟ್ ಲಾಸ್ ಅಪ್ರಾಪ್ಷನ್ ಅಕೌಂಟ್, ನಾವು ಟು ಪ್ರಾಫಿಟ್ ಲಾಸ್ ಅಪ್ರಾಪ್ಷನ್ ಅಕೌಂಟ್ ಬರೀಬೇಕು. ಸಮೀರ್ ಶೇರ್ ಆಫ್ ಲಾಸ್ ಇಸ್ 60,000, ಯಾಸ್ಮಿನ್ ಶೇರ್ ಆಫ್ ಲಾಸ್ ಇಸ್ 40,000. ಆಫ್ಟರ್ ರೆಕಾರ್ಡಿಂಗ್ ಆಲ್ ಎಂಟ್ರೀಸ್, ಎಲ್ಲಾ ಎಂಟ್ರಿಗಳನ್ನು ಮಾಡಿದ ನಂತರ ಬೆಡ್ ಬ್ಯಾಲೆನ್ಸ್ ದ ಪಾರ್ಟ್ನರ್ಸ್ ಕರೆಂಟ್ ಅಕೌಂಟ್. ನಾವು ಪಾರ್ಟ್ನರ್ಸ್ ಕರೆಂಟ್ ಅಕೌಂಟ್ ಬ್ಯಾಲೆನ್ಸ್ ಮಾಡಬೇಕು. ಬೆಡ್ ಬ್ಯಾಲೆನ್ಸ್ ದ ಅಮೌಂಟ್ ಕಾಲಮ್ಸ್ 1 by 1. ನಾವು ಅಮೌಂಟ್ ಕಾಲಮ್ ಅನ್ನು ಒಂದೊಂದಾಗಿ ಬ್ಯಾಲೆನ್ಸ್ ಮಾಡಬೇಕು. ಫಸ್ಟ್ ಇದೆ ಸಮೀರ್ ಕಾಲಮ್, ಸಮೀರ್ ಕಾಲಮ್ ಅನ್ನು ತೆಕ್ಕೊಳ್ಳಿ. ಇನ್ನು ಸಮೀರ್ ಕಾಲಮ್ ಕ್ರೆಡಿಟ್ ರಿಲೀಸ್ ಹೈಯೆಸ್ಟ್, ಕ್ರೆಡಿಟ್ ರಿಲೀಸ್ ಹೈಯೆಸ್ಟ್, ಕ್ರೆಡಿಟ್ ರಿಲೀಸ್ 1,16,250. ರೈಟ್ ಇನ್ ಟೂ ಸೈಡ್ಸ್, ಅಲ್ಲಿ ಎರಡೂ ಕಡೆ ಬರೀರಿ. ದೆನ್ ಟೇಕ್ ದ ಡಿಫ್ರೆನ್ಸ್ ಕ್ರೆಡಿಟ್ ರೋಲ್ ಅಂಡ್ ಡೆಬಿಟ್ ಟೋಟಲ್. ಅಂದ್ರೆ ಕ್ರೆಡಿಟ್ ಟೋಟಲ್ ಮತ್ತೆ ಡೆಬಿಟ್ ಟೋಟಲ್ ನಡುವೆ ವ್ಯತ್ಯಾಸ ಅಂತ ಹೇಳಿದಿರಿ. ಡಿಫರೆನ್ಸ್ 24,450, ವ್ಯತ್ಯಾಸ 24,450. ರೈಟ್ ಇನ್ ದಿ ಡೆಬಿಟ್ ಸೈಡ್, ಅದನ್ನು ಡೆಬಿಟ್ ಸೈಡ್ ಅಲ್ಲಿ ಬರೀರಿ. ಅಬೌಟ್ ದ ಟೋಟಲ್, ಟೋಟಲ್ ನ ಮೇಲ್ಗಡೆ. ನೆಕ್ಸ್ಟ್ ಬ್ಯಾಲೆನ್ಸ್ ದ ಯಾಸ್ಮಿನ್ಸ್ ಕಾಲಮ್, ಯಾಸ್ಮಿನ್ ನ ಕಾಲಮ್ ಅನ್ನು ಬ್ಯಾಲೆನ್ಸ್ ಮಾಡಿ. ಇನ್ ದಿ ಯಾಸ್ಮಿನ್ ಕಾಲಮ್ ಆಲ್ಸೋ ಕ್ರೆಡಿಟ್ ಸೈಡ್ ಟೋಟಲ್ ಇಸ್ ಹೈಯೆಸ್ಟ್, ಕ್ರೆಡಿಟ್ ಸೈಡ್ ಟೋಟಲ್ ಹೈಯೆಸ್ಟ್. ರೈಟ್ ಇನ್ ದಿ ಬೋತ್ ಸೈಡ್ಸ್, ಅದನ್ನ ಎರಡೂ ಕಡೆ ಬರೀರಿ. ನೆಕ್ಸ್ಟ್ ಟೇಕ್ ದ ಡಿಫರೆನ್ಸ್, ಅಂದ್ರೆ ಡಿಫರೆನ್ಸ್ ಅಂತ ಡಿಫರೆನ್ಸ್ ಇಸ್ 3,300, 3,300 ಇದು ವ್ಯತ್ಯಾಸವಿದೆ. ರೈಟ್ ಇನ್ ದಿ ಡೆಬಿಟ್ ಸೈಡ್, ಅದನ್ನು ಡೆಬಿಟ್ ಸೈಡ್ ಅಲ್ಲಿ ಬರೀರಿ. ಅಬೌವ್ ದ ಟೋಟಲ್, ಟೋಟಲ್ ನ ಮೇಲ್ಗಡೆ. ನೆಕ್ಸ್ಟ್ ಇನ್ ಫ್ರಂಟ್ ಆಫ್ ದ ಬ್ಯಾಲೆನ್ಸ್, ಬ್ಯಾಲೆನ್ಸ್ ಫ್ರಂಟ್ ಅಲ್ಲಿ ಟೂ ಬ್ಯಾಲೆನ್ಸ್ ಕ್ಯಾರಿ ಡೌನ್ ಅಂತ ಬರೀಬೇಕು. ನೆಕ್ಸ್ಟ್ ವಿ ನೋ ದಟ್, ನಮಗೆ ಗೊತ್ತಿದೆ, ದ ಕ್ಯಾರಿ ಡೌನ್ ಬ್ಯಾಲೆನ್ಸ್ ಆಫ್ ದ ಕರೆಂಟ್ ಇಯರ್ ಮಸ್ಟ್ ಬಿ ಬ್ರಾಡ್ ಆನ್ ಟು ದ ನೆಕ್ಸ್ಟ್ ಪೀರಿಯಡ್. ಈ ವರ್ಷದ ಕ್ಯಾರಿ ಡೌನ್ ಬ್ಯಾಲೆನ್ಸ್ ಅನ್ನು ನಾವು ನೆಕ್ಸ್ಟ್ ಮುಂದಿನ ವರ್ಷಕ್ಕೆ ಬ್ರಾಡ್ ಆನ್ ಮಾಡಲೇಬೇಕು. ಸೊ ಇನ್ ದಿ ಕ್ರೆಡಿಟ್ ಸೈಡ್ ಅಲ್ಲಿ ಆಫ್ಟರ್ ದಿ ಟೋಟಲ್, ಟೋಟಲ್ ನಂತರ ರೈಟ್ ಬೈ ಬ್ಯಾಲೆನ್ಸ್ ಬ್ರಾಡ್ ಆನ್, ನಾವು ಬೈ ಬ್ಯಾಲೆನ್ಸ್ ಬ್ರಾಡ್ ಆನ್ ಬರೀಬೇಕು. ನಂತರ ಬ್ಯಾಲೆನ್ಸ್ ಅನ್ನು ಬರೀಬೇಕು. ಬ್ಯಾಲೆನ್ಸ್ 24,450, 3,300. ಟು ಹಿಯರ್, ಇಲ್ಲಿಗೆ ಪಾರ್ಟ್ನರ್ಸ್ ಕರೆಂಟ್ ಅಕೌಂಟ್ ಇಸ್ ಓವರ್, ಪಾರ್ಟ್ನರ್ಸ್ ಕರೆಂಟ್ ಅಕೌಂಟ್ ಇಸ್ ಓವರ್, ಪಾರ್ಟ್ನರ್ಸ್ ಕರೆಂಟ್ ಅಕೌಂಟ್ ಮುಗಿಯಿತು. ಟು ಹಿಯರ್ ಪ್ರಿಪರೇಷನ್ ಆಫ್ ಪಾರ್ಟ್ನರ್ಸ್ ಕ್ಯಾಪಿಟಲ್ ಅಂಡರ್ ಫಿಕ್ಸ್ಡ್ ಕ್ಯಾಪಿಟಲ್ ಮೆಥಡ್ ಇಸ್ ಓವರ್, ಇಲ್ಲಿಗೆ ಸ್ಥಿರ ಬಂಡವಾಳ ವಿಧಾನದಲ್ಲಿ ಪಾಲುದಾರ ಕ್ಯಾಪಿಟಲ್ ಅಕೌಂಟ್ ಅನ್ನು ರಚಿಸುವುದು ಮುಕ್ತಾಯವಾಯಿತು. ನೆಕ್ಸ್ಟ್ ಬಿ, ಪ್ರಿಪರೇಷನ್ ಆಫ್ ಕ್ಯಾಪಿಟಲ್ ಅಕೌಂಟ್ ಪಾರ್ಟ್ನರ್ಸ್ ಇನ್ ಕೇಸ್ ಆಫ್ ಕ್ಯಾಪಿಟಲ್ಸ್ ಆರ್ ಫ್ಲಕ್ಚುಯೇಟಿಂಗ್. ಎರಡನೇದು, ಬದಲಾಗುತ್ತಿರುವ ಬಂಡವಾಳ ವಿಧಾನದಲ್ಲಿ ಪಾಲುದಾರರ ಬಂಡವಾಳ ಖಾತೆಯ ರಚನೆ. ಇನ್ ದಿಸ್ ಪ್ರಾಬ್ಲಮ್, ಈ ಪ್ರಾಬ್ಲಮ್ ದೇ ಆರ್ ಮೆನ್ಷನ್ ಟು ಪ್ರಿಪೇರ್ ಅ ಪಾರ್ಟ್ನರ್ಸ್ ಕ್ಯಾಪಿಟಲ್ ಅಕೌಂಟ್ ಅಂಡ್ ಟೂ ಮೆಥಡ್ಸ್. ಈ ಪ್ರಾಬ್ಲಮ್ ನಲ್ಲಿ ಅವರು ಪಾಲುದಾರರ ಬಂಡವಾಳ ಎರಡು ವಿಧಾನ ರಚಿಸಲು ಕೇಳಿದರೆ, ಒಂದು ಫಿಕ್ಸ್ಡ್ ಕ್ಯಾಪಿಟಲ್ ಮೆಥಡ್, ಸೆಕೆಂಡ್ ಒನ್ ಇಸ್ ಅ ಫ್ಲಕ್ಚುಯೇಟಿಂಗ್ ಕ್ಯಾಪಿಟಲ್ ಮೆಥಡ್. ಫಿಕ್ಸ್ಡ್ ಕ್ಯಾಪಿಟಲ್ ಮೆಥಡ್ ಇಸ್ ಓವರ್ ಸ್ಥಿರ ಬಂಡವಾಳ ವಿಧಾನದಲ್ಲಿ, ಮತ್ತು ಬದಲಾಗುತ್ತಿರುವ ಬಂಡವಾಳ ವಿಧಾನದಲ್ಲಿ ಪಾಲುದಾರರ ಬಂಡವಾಳ ಖಾತೆಯನ್ನು ರಚಿಸಲು ಹೇಳಿದರೆ, ಅದರಲ್ಲಿ ಸ್ಥಿರ ಬಂಡವಾಳ ವಿಧಾನದಲ್ಲಿ ರಚಿಸಿ ಆಯಿತು, ಇನ್ನು ಮುಂದೆ ಬದಲಾಗುತ್ತಿರುವ ಬಂಡವಾಳ ರಚನೆ ಮಾಡಬೇಕು. ಸೊ ಪ್ರಿಪರೇಷನ್ ಆಫ್ ಕ್ಯಾಪಿಟಲ್ ಅಕೌಂಟ್ ಪಾರ್ಟ್ನರ್ಸ್ ಅಂಡ್ ಫ್ಲಕ್ಚುಯೇಟಿಂಗ್ ಕ್ಯಾಪಿಟಲ್ ಮೆಥಡ್, ಬದಲಾಗುತ್ತಿರುವ ಬಂಡವಾಳ ವಿಧಾನದಲ್ಲಿ ಪಾಲುದಾರ ಬಂಡವಾಳ ಖಾತೆಯ ರಚನೆ.
We studied now kalthidave in the fluctuating capital method for each partner only one account is maintained badalaguthiro bandavalalle prati paldarige kevala onde kaateyannu rachisalage that is partners capital account adu paldara bandavala kaate so now we are preparing partners capital account paldara bandavala kaate debit side credit side next format of partners capital account paldara bandavala kaate namune See here also we had prepared two amount columns in the debit side and two amount columns in the credit side. Illi kuda now debit side erade amount column, credit side erade amount column and prepare madbeku. Yake ante helidre because information about two partners given. Erade paldara bagi maithiyanu kotidare. Particulars Samir rupees, Yasmin rupees. Particulars Samir rupees, Yasmin rupees. Next we studied now kalthidave in fluctuating capital method all transactions relating to the partners are recorded in the partners capital account badalaguthiro bandavala vidhanale paludarige sambandhapatta ella transaction galnu a to z ella transaction galnu paludara bandavala kathayalli namoodu madalagutade next here in the partners capital account illi paludara bandavala first rate the opening balance ಫಸ್ಟ್ ನಾವು ಏನ್ ಮಾಡ್ಬೇಕು ಓಪನಿಂಗ್ ಬ್ಯಾಲೆನ್ಸ್ ಬರಿಬೇಕು ಇನ್ ದಿ ಪಾರ್ಟ್ನರ್ಸ್ ಕ್ಯಾಪಿಟಲ್ ಅಕೌಂಟ್ ಪಾರ್ಟ್ನರ್ಸ್ ಕ್ಯಾಪಿಟಲ್ ಅಕೌಂಟ್ ದ ಓಪನಿಂಗ್ ಬ್ಯಾಲೆನ್ಸ್ ಆಫ್ ದ ಪಾರ್ಟ್ನರ್ಸ್ ಕ್ಯಾಪಿಟಲ್ ಅಕೌಂಟ್ ಶುಡ್ ಬಿ ರೆಕಾರ್ಡ್ ಕ್ರೆಡಿಟ್ ಸೈಡ್ ಪಾಲುದಾರರ ಬಂಡವಾಳ ಖಾತೆಯಲ್ಲಿ ಬಂಡವಾಳ ಖಾತೆಯ ಆರಂಭಿಕ ಶುಲ್ಕ ಇದೆ ಆರಂಭಿಕ ಬ್ಯಾಲೆನ್ಸ್ ಇದೆ ಅದನ್ನು ಕ್ರೆಡಿಟ್ ಸೈಡ್ ಅಲ್ಲಿ ಬರಿಬೇಕು ಟು ರೆಕಾರ್ಡ್ ಇಟ್ ಅದನ್ನು ರೆಕಾರ್ಡ್ ಮಾಡೋದಕ್ಕಾಗಿ ರೈಟ್ ಬೈ ಬ್ಯಾಲೆನ್ಸ್ ಬ್ರಾಟ್ ಡೌನ್ ನಾವು ಬೈ ಬ್ಯಾಲೆನ್ಸ್ ಬ್ರಾಟ್ ಡೌನ್ ಅಂತ ಬರಿಬೇಕು The opening capital contributed by Samir is 15 lakh. Opening capital contributed by Yasmin is 10 lakh. Samir hudike madida aarambhika bandavala 15 laksha. Yasmin hudike madida aarambhika bandavala 10 laksha. After recording the opening balance annu baradha nantara we write the remaining transactions relating to the partners. Paaludarige sambandhapatta ulida transaction bariyabeku. Next in the problem additional capital introduced by the partners given. ನಂತರ ಪ್ರಾಬ್ಲಮ್ ನಲ್ಲಿ ಪಾಲುದಾರ ಹೂಡಿಕೆ ಮಾಡಿದ ಹೆಚ್ಚುವರಿ ಬಂಡವಾಳ ಕೊಟ್ಟಿದ್ದಾರೆ ದ ಎಡಿಷನಲ್ ಕ್ಯಾಪಿಟಲ್ ಇಂಟ್ರೊಡ್ಯೂಸ್ ಬೈ ದ ಪಾರ್ಟ್ನರ್ ಶುಡ್ ಬಿ ರೆಕಾರ್ಡ್ ಕ್ರೆಡಿಟ್ ಪಾರ್ಟ್ನರ್ಸ್ ಕ್ಯಾಪಿಟಲ್ ಅಕೌಂಟ್ ಪಾಲುದಾರ ಹೂಡಿಕೆ ಮಾಡಿದ ಹೆಚ್ಚುವರಿ ಬಂಡವಾಳವನ್ನು ಪಾರ್ಟ್ನರ್ಸ್ ಕ್ಯಾಪಿಟಲ್ ಕ್ರೆಡಿಟ್ ಅಲ್ಲಿ ಬರಿಬೇಕು ಟು ರೆಕಾರ್ಡ್ ಇಟ್ ಬೈ ರೈಟ್ ಬೈ ಬ್ಯಾಂಕ್ ಅಕೌಂಟ್ ಅದನ್ನು ರೆಕಾರ್ಡ್ ಮಾಡೋದಕ್ಕಾಗಿ ನಾವು ಬೈ ಬ್ಯಾಂಕ್ ಅಕೌಂಟ್ ಅಂತ ಬರಿಬೇಕು ಎಡಿಷನಲ್ ಕ್ಯಾಪಿಟಲ್ ಕಾಂಟ್ರಿಬ್ಯೂಟ್ ಬೈ ಸಮೀರ್ ಇಸ್ 3 ಲ್ಯಾಕ್ ಯಾಸ್ಮಿನ್ ಇಸ್ 2 ಲ್ಯಾಕ್ ನೆಕ್ಸ್ಟ್ ಇನ್ ಎ ಪ್ರಾಬ್ಲಮ್ interest on capital is given bandavala melina baddi annu kodidare if interest on capital is given bandavala melina baddi annu kottre we have to record it in the credit side of partners capital account now adanu partners capital account credit side alli baribeku students the interest on capital of partners we calculated already paludara bandavala melina baddi annu already calculate maadi agide Calculation of interest on capital of partners is again not required. Punaha paludara capital mela baddiyanu calculation madu agatya illa. The total interest on capital of Samir is 86,250. Total interest on capital of Yasmin is 57,500. Next in the problem drawings is given. Nantara problem nalli drawings made by the partner is given. Paludara madida drawings kodidare. The drawings made by the partners should be recorded in the debit side of partners capital account. Paludara madida drawings anna partners capital account na debit side alli baribeku. To record it we write two drawings account. Adanna record madodakkagi we write two drawings account. Drawings made by Samir is 30,000, Yasmin is 20,000. Next in the problem interest on drawings is given. Drawings na mela baddi anna kottidare. If interest on drawings is given ondu vele problem nalli drawings na mela baddi annu kottre we record it in the debit side of partners capital account adanna partners capital account debit side alli baribeku in fluctuating capital method badalaguthiro bandavala vidhanalli to write it adanna record madage we write to interest on drawings account now to interest on drawings account anta baribeku interest on drawings of Samir 1800 interest on drawings of Yasmin 1200 Next in the problem salary is given. Nantara problem salary nu kodidare. If partner salary is given in the problem. Ondu vele paludara vetanavanu kodidaralli we record in the credit side. Now adanu credit side alli record madu. To write it we write
ಬೈ ಸ್ಯಾಲ್ರಿ ಅಕೌಂಟ್ ಅದನ್ನ ರೆಕಾರ್ಡ್ ಮಾಡಿದ್ರೆ ನಾವು ಬೈ ಸ್ಯಾಲ್ರಿ ಅಕೌಂಟ್ ಅಂತ ಬರೀಬೇಕು. ಸಮೀರ್ ಸ್ಯಾಲ್ರಿ ಇಸ್ 20,000, ಯಾಸ್ಮಿನ್ ಸ್ಯಾಲ್ರಿ ನೀಲ್. ನೆಕ್ಸ್ಟ್ ಇನ್ ದಿ ಪ್ರಾಬ್ಲಮ್ ಕಮಿಷನ್ ಇಸ್ ಗಿವನ್. ನಂತರ ಪ್ರಾಬ್ಲಮ್ ಅಲ್ಲಿ ಕಮಿಷನ್ ಕೊಟ್ಟಿದ್ದಾರೆ, ಪಾರ್ಟ್ನರ್ಸ್ ಕಮಿಷನ್ ಇಸ್ ಗಿವನ್, ಪಾಲ್ದರ್ ಕಮಿಷನ್ ಕೊಡಿ. ಈ ಪಾರ್ಟ್ನರ್ಸ್ ಕಮಿಷನ್ ಇಸ್ ಗಿವನ್, ಒಂದು ವೇಳೆ ಪಾರ್ಟ್ನರ್ಸ್ ಕಮಿಷನ್ ಕೊಟ್ಟರೆ ರೆಕಾರ್ಡ್ ಇನ್ ದ ಕ್ರೆಡಿಟ್ ಸೈಡ್, ಅದಕ್ಕೆ ಕ್ರೆಡಿಟ್ ಸೈಡ್ ಬರಬೇಕು ಇನ್ ಪಾರ್ಟ್ನರ್ಸ್ ಕ್ಯಾಪಿಟಲ್ ಅಕೌಂಟ್, ಪಾಲ್ದರ್ ಕ್ಯಾಪಿಟಲ್ ಅಕೌಂಟ್ ಅಲ್ಲಿ. ದ ಸಮೀರ್ ಕಮಿಷನ್ 10,000, ಯಾಸ್ಮಿನ್ ಕಮಿಷನ್ 7,000. ನೆಕ್ಸ್ಟ್ ಇನ್ ದಿ ಪಾರ್ಟ್ನರ್ ಶೇರ್ ಆಫ್ ಲಾಸ್ ಇಸ್ ಗಿವನ್, ಪಾಲುದಾರರ ಪಾಲಿನ ಲಾಸ್ ಅನ್ನು ಕೊಟ್ಟಿದ್ದಾರೆ. ಲಿಸನ್ ಸ್ಟೂಡೆಂಟ್ಸ್, ಕೇಳಿಸ್ಕೊಳ್ಳಿ ವಿದ್ಯಾರ್ಥಿಗಳೇ, ಇಫ್ ಪಾರ್ಟ್ನರ್ ಶೇರ್ ಆಫ್ ಲಾಸ್ ಇಸ್ ಗಿವನ್, ಒಂದು ವೇಳೆ ಪಾಲುದಾರ ಪಾಲಿನ ನಷ್ಟವನ್ನು ಕೊಟ್ಟರೆ ರೆಕಾರ್ಡಿಂಗ್ ಡೆಬಿಟ್ ಸೈಡ್, ಅದನ್ನ ನಾವು ಡೆಬಿಟ್ ಸೈಡ್ ಬರಬೇಕು. ಇಫ್ ಪಾರ್ಟ್ನರ್ ಶೇರ್ ಆಫ್ ಪ್ರಾಫಿಟ್ ಇಸ್ ಗಿವನ್, ಒಂದು ವೇಳೆ ಪಾರ್ಟ್ನರ್ಸ್ ನ ಪಾಲಿನ ಲಾಭವನ್ನು ಕೊಟ್ಟರೆ ರೆಕಾರ್ಡಿಂಗ್ ಕ್ರೆಡಿಟ್ ಸೈಡ್, ನಾವು ಅದನ್ನು ಕ್ರೆಡಿಟ್ ಸೈಡ್ ಬರಬೇಕು. ಈ ಪ್ರಾಬ್ಲಮ್ ಅಲ್ಲಿ ಪಾರ್ಟ್ನರ್ ಶೇರ್ ಆಫ್ ಲಾಸ್ ಇಸ್ ಗಿವನ್, ಪಾಲುದಾರ ಪಾಲಿನ ನಷ್ಟವನ್ನು ಕೊಟ್ಟರೆ ರೆಕಾರ್ಡ್ ಇಟ್ ಇನ್ ಡೆಬಿಟ್ ಸೈಡ್, ನಾವು ಅದನ್ನು ಡೆಬಿಟ್ ಸೈಡ್ ಬರಬೇಕು. ಟು ರೆಕಾರ್ಡ್ ಇಟ್, ಅದನ್ನ ರೆಕಾರ್ಡ್ ಮಾಡಿದಾಗ ಟು ಪ್ರಾಫಿಟ್ ಅಂಡ್ ಲಾಸ್ ಅಪ್ರಾಪ್ಷ ಅಕೌಂಟ್, ನಾವು ಟು ಪ್ರಾಫಿಟ್ ಅಂಡ್ ಲಾಸ್ ಅಪ್ರಾಪ್ಷ ಅಕೌಂಟ್ ಅಂತ ಬರಿಬೇಕು. ಸಮೀರ್ ಶೇರ್ ಆಫ್ ಲಾಸ್ ಇಸ್ 60,000, ಯಾಸ್ಮಿನ್ ಶೇರ್ ಆಫ್ ಲಾಸ್ ಇಸ್ 40,000. ಆಫ್ಟರ್ ಮೇಕಿಂಗ್ ಆಲ್ ಎಂಟ್ರೀಸ್, ಎಲ್ಲಾ ಎಂಟ್ರಿಗಳನ್ನು ಮಾಡಿದ್ರ ವೇಡ್ ಬ್ಯಾಲೆನ್ಸ್ ದ ಪಾರ್ಟ್ನರ್ಸ್ ಕ್ಯಾಪಿಟಲ್ ಅಕೌಂಟ್, ನಾವು ಪಾರ್ಟ್ನರ್ಸ್ ಕ್ಯಾಪಿಟಲ್ ಬ್ಯಾಲೆನ್ಸ್ ಮಾಡಬೇಕು. ಹಿಯರ್ ಟೂ ಅಮೌಂಟ್ ಕಾಲಮ್ಸ್ ಆರ್ ದೇರ್, ಇಲ್ಲಿ ಎರಡು ಅಮೌಂಟ್ ಕಾಲಮ್ಗಳಿದಾವೆ. ವೇಡ್ ಬ್ಯಾಲೆನ್ಸ್ ದ ಕಾಲಮ್ಸ್ ಒನ್ ಬೈ ಒನ್, ನಾವು ಕಾಲಮ್ಗಳು ಒಂದೊಂದಾಗಿ ಬ್ಯಾಲೆನ್ಸ್ ಮಾಡಬೇಕು. ಫಸ್ಟ್ ಐತೆ ಸಮೀರ್ ಕಾಲಮ್, ಸಮೀರ್ ಕಾಲಮ್ ತಗೊಳ್ಳಿ, ಟೇಕ್ ದ ಡೆಬಿಟ್ ಸೈಡ್ ಟೋಟಲ್ ಅಂಡ್ ಕ್ರೆಡಿಟ್ ಸೈಡ್ ಟೋಟಲ್. ಡೆಬಿಟ್ ಸೈಡ್ ಟೋಟಲ್ ಮತ್ತೆ ಕ್ರೆಡಿಟ್ ಸೈಡ್ ಟೋಟಲ್ ತೆಗೀರಿ. ಕ್ರೆಡಿಟ್ ಸೈಡ್ ಟೋಟಲ್ ಇಸ್ ಹೈಯೆಸ್ಟ್, ಕ್ರೆಡಿಟ್ ಸೈಡ್ ಟೋಟಲ್ ಹೈಯೆಸ್ಟ್ 19,16,250, ರೈಟ್ ಇಟ್ ಇನ್ ದ ಟೂ ಸೈಡ್ಸ್, ಅದನ್ನ ಎರಡು ಕಡೆ ಬರೀ. ದೆನ್ ಟೇಕ್ ದ ಡಿಫರೆನ್ಸ್, ಅಂದ್ರೆ ಡಿಫರೆನ್ಸ್ ತೆಗೀರಿ. ಡಿಫರೆನ್ಸ್ 18,24,450, ರೈಟ್ ಇಟ್ ಇನ್ ದಿ ಡೆಬಿಟ್ ಸೈಡ್, ಅದನ್ನ ಡೆಬಿಟ್ ಸೈಡ್ ಅಲ್ಲಿ ಬರೀ ಅಬೌವ್ ದ ಟೋಟಲ್, ಟೋಟಲ್ ನ ಮೇಲ್ಗಡೆ. ನೆಕ್ಸ್ಟ್ ಟೇಕ್ ದ ಟೋಟಲ್ ಆಫ್ ಯಾಸ್ಮಿನ್ ಕಾಲಮ್, ಯಾಸ್ಮಿನ್ ಕಾಲಮ್ ಟೋಟಲ್ ತೆಗೀರಿ. ಡೆಬಿಟ್ ಸೈಡ್ ಟೋಟಲ್ ಮತ್ತೆ ಕ್ರೆಡಿಟ್ ಸೈಡ್ ಟೋಟಲ್, ಕ್ರೆಡಿಟ್ ಸೈಡ್ ಟೋಟಲ್ ಇಸ್ ಹೈಯೆಸ್ಟ್ 12,64,500, ರೈಟ್ ಇನ್ ಬೋತ್ ಸೈಡ್ಸ್, ಅದನ್ನ ಎರಡು ಕಡೆ ಬರೀರಿ. ನೆಕ್ಸ್ಟ್ ಟೇಕ್ ದ ಡಿಫರೆನ್ಸ್, ಅಂದ್ರೆ ಡಿಫರೆನ್ಸ್ ತೆಗೀರಿ. ಕ್ರೆಡಿಟ್ ಸೈಡ್ ಟೋಟಲ್ ಮತ್ತೆ ಡೆಬಿಟ್ ಸೈಡ್ ಟೋಟಲ್ ಡಿಫರೆನ್ಸ್ ತೆಗೀರಿ. ಡಿಫರೆನ್ಸ್ 12,03,00, ರೈಟ್ ಇಟ್ ಇನ್ ದಿ ಡೆಬಿಟ್ ಸೈಡ್, ಅದನ್ನು ಡೆಬಿಟ್ ಸೈಡ್ ಬರೀರಿ. ಅಬೌವ್ ದ ಟೋಟಲ್, ಟೋಟಲ್ ನ ಮೇಲ್ಗಡೆ. ಇನ್ ಫ್ರಂಟ್ ಆಫ್ ದಟ್ ಬ್ಯಾಲೆನ್ಸ್, ಆ ಬ್ಯಾಲೆನ್ಸ್ ಫ್ರಂಟ್ ಅಲ್ಲಿ ರೈಟ್ ದ ಬ್ಯಾಲೆನ್ಸ್ ಕ್ಯಾರಿ ಡೌನ್, ನಾವು ಬ್ಯಾಲೆನ್ಸ್ ಕ್ಯಾರಿ ಡೌನ್ ಅಂತ ಬರಿಬೇಕು. ಸೊ ಟೂ ಬ್ಯಾಲೆನ್ಸ್ ಕ್ಯಾರಿ ಡೌನ್, ಟೂ ಬ್ಯಾಲೆನ್ಸ್ ಕ್ಯಾರಿ ಡೌನ್. ಸ್ಟೂಡೆಂಟ್ಸ್ ವಿ ಸ್ಟಡಿಡ್, ನಾವು ಕಲ್ತಿದ್ದೇವೆ, ದ ಕ್ಯಾರಿ ಡೌನ್ ಬ್ಯಾಲೆನ್ಸ್ ಆಫ್ ದ ಕರೆಂಟ್ ಇಯರ್ ಮಸ್ಟ್ ಬಿ ಬ್ರಾಡ್ ಡೌನ್ ಟು ದ ನೆಕ್ಸ್ಟ್ ಪೀರಿಯಡ್. ಈ ವರ್ಷದ ಕ್ಯಾರಿ ಡೌನ್ ಬ್ಯಾಲೆನ್ಸ್ ಅನ್ನು ಮುಂದಿನ ವರ್ಷಕ್ಕೆ ಬ್ರಾಡ್ ಡೌನ್ ಮಾಡಲೇಬೇಕು. ಸೊ ಇನ್ ದಿ ಕ್ರೆಡಿಟ್ ಸೈಡ್ ಆಫ್ಟರ್ ದ ಟೋಟಲ್, ಕ್ರೆಡಿಟ್ ಅಲ್ಲಿ ಟೋಟಲ್ ನಂತರ ರೈಟ್ ಬೈ ಬ್ಯಾಲೆನ್ಸ್ ಬ್ರಾಡ್ ಡೌನ್, ನಾವು ಬೈ ಬ್ಯಾಲೆನ್ಸ್ ಬ್ರಾಡ್ ಡೌನ್ ಬರೀಬೇಕು. ಬ್ಯಾಲೆನ್ಸ್ 18,24,450, 12,03,300. ಟು ಹಿಯರ್ ಪಾರ್ಟ್ನರ್ಸ್ ಕ್ಯಾಪಿಟಲ್ ಅಕೌಂಟ್ ಇಸ್ ಓವರ್ ಅಂಡರ್ ಫ್ಲಕ್ಚುಯೇಟಿಂಗ್ ಕ್ಯಾಪಿಟಲ್ ಮೆಥಡ್. ಇಲ್ಲಿಗೆ ಬದಲಾಗುತ್ತಿರುವ ಬಂಡವಾಳ ವಿಧಾನದಲ್ಲಿ ಪಾಲುದಾರ ಬಂಡವಾಳ ಖಾತೆಯನ್ನು ರಚನೆ ಮಾಡಿ ಆಯ್ತು. ಟು ಹಿಯರ್ ಸೊಲ್ಯೂಷನ್ ಇಸ್ ಓವರ್, ಇಲ್ಲಿಗೆ ಸೊಲ್ಯೂಷನ್ ಮುಕ್ತಾಯ ಆಯ್ತು. ನೆಕ್ಸ್ಟ್ ಪ್ರಾಬ್ಲಮ್, ಹೋಮ್ವರ್ಕ್ ಟು ಯು, ನಿಮ್ಗೆ ಹೋಮ್ವರ್ಕ್, ನೀವು ಇದನ್ನು ಸಾಲ್ವ್ ಮಾಡಬೇಕು.